ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮಗೆಲ್ಲರಿಗೂ ಗ್ಲೋಬಲ್ ಎಜುಕೇಷನ್ ಬನಹಟ್ಟಿಗೆ ಸ್ವಾಗತ. ಇವತ್ತು ನಾವು SSC GDಗೆ ಸಂಬಂಧಪಟ್ಟಂತಹ ಕೆಲವೊಂದು GK ಕ್ವಶನ್ಸ್ಗಳನ್ನು ನಿಮಗಾಗಿ ತೆಗೆದುಕೊಂಡು ಬಂದಿದ್ದೇವೆ. ಈಗಾಗಲೇ ಏನಪ್ಪ ಅಂದರೆ SSC GDಗೆ ಸಂಬಂಧಪಟ್ಟಂತೆ ನೋಟಿಫಿಕೇಷನ್ ಆಗಿದೆ. ಆ SSC GDಗೆ ಸಂಬಂಧಪಟ್ಟಂತಹ ಒಂದು ಬ್ಯಾಚನ್ನು ಕೂಡ ಏನಪ್ಪ ಅಂದರೆ ನಮ್ಮ ಸಂಸ್ಥೆಯಲ್ಲಿ ಇದೇ 1ನೇ ತಾರೀಕಿಂದ ನಾವು ಆರಂಭವನ್ನು ಮಾಡಾಕ್ತೀವಿ. ಕೂಡಲೇ ನಮ್ಮ ಒಂದು ಸಂಸ್ಥೆಯಿಂದ ನೀವು ಅಡ್ಮಿಷನ್ ಅನ್ನು ಪಡ್ಕೊಂಡು ಮುಂದಿನ ಸರ್ಕಾರಿ ಹುದ್ದೆಗೆ ಯಾವ ರೀತಿ ಆಯ್ಕೆ ಆಗಬೇಕು ಎಂಬುದರ ಬಗ್ಗೆ ತಿಳ್ಕೊರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಕೂಡಲೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನ ಒತ್ತುವುದರ ಮೂಲಕ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಏನಪ್ಪ ಅಂದ್ರೆ ಪ್ರಶ್ನೆ, ವೆನ್ ಡಿಡ್ ದಿ ಥರ್ಡ್ ಬ್ಯಾಟಲ್ ಆಫ್ ವೆನ್ ಡಿಡ್ ಥರ್ಡ್ ಬ್ಯಾಟಲ್ ಆಫ್ ಪಾನಿಪತ್ ಟೇಕ್ ಪ್ಲೇಸ್ ಅಂತ ಪ್ರಶ್ನೆ. ಏನ ಪ್ರಶ್ನೆ ಏನು ಹೇಳ್ರಿ, ವೆನ್ ಡಿಡ್ ದಿ ಥರ್ಡ್ ಬ್ಯಾಟಲ್ ಆಫ್ ಪಾನಿಪತ್ ಟೇಕ್ ಪ್ಲೇಸ್ ಅಂತ. ಬೆಟಲ್ ಅಂದ್ಲೇ ಗೊತ್ತಾಯ್ತು ಸ್ನೇಹಿತರೆ, ಏನಪ್ಪ ಅಂದ್ರೆ ನೀವು ಮಾಡ್ಲಿಕ್ಕೆ ಹೋಗ್ತಾ ಇರೋದು ಕೂಡ ಯುದ್ಧನೇ. SSC ಎನ್ನುವಂತಹ ಬೆಟಲ್ ಅನ್ನ ನೀವು ಏನಪ್ಪ ಅಂದ್ರೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ, ಅನೇಕ ಫೇಲ್ಯೂರ್ ಗಳನ್ನ ಕಂಡಿದ್ದೀರಾ. ಇನ್ನೊಂದು ಏನಪ್ಪ ಅಂದ್ರೆ SSC ನ ಮೆಟ್ಟಿಲನ್ನ ಏರ್ಲಿಕ್ಕೆ ಹೊಂಟಿದ್ದೀರಾ. ಹಾಗಾಗಿ ಆ SSC ನ ಮೆಟ್ಟಿಲನ್ನ ಏರ್ಬೇಕಂದ್ರೆ ಕೆಲವೊಂದು ಏನಪ್ಪ ಅಂದ್ರೆ ಸ್ಟ್ರಾಟಜಿಗಳನ್ನ ಅಳವಡಿಸಿಕೊಳ್ಬೇಕಾಗ್ತದೆ. ಹಾಗಾಗಿ ನಾವು ಹೇಳುವಂತಹ ಕ್ಲಾಸ್ಗಳಲ್ಲಿರುವಂತಹ ಪ್ರತಿಯೊಂದು ಪ್ರಶ್ನೆಗಳನ್ನ ಏನ್ಪಂದ್ರೆ ನೀವು ನೋಟ್ ಮಾಡ್ಕೊಳ್ರಿ. ನೋಟ್ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಏನ್ಪಂದ್ರೆ ಅವುಗಳನ್ನು ಕೂಡ ಏನ್ಪಂದ್ರೆ ನೀವು ಫೇಸ್ ಮಾಡ್ರಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ, ವೆನ್ ಡಿಡ್ ದಿ ಥರ್ಡ್ ಬ್ಯಾಟಲ್ ಆಫ್ ಪಾನಿಪತ್ ಟೇಕ್ ಪ್ಲೇಸ್ ಅಂತ. ಬ್ಯಾಟಲ್ ಅಂದ್ರೆ ವಾರ್ರಿ, ಓಕೆನಾ, ಯುದ್ಧ ಅಂತ. ಪಾನಿಪತ್ ಮೂರನೇ ಪಾನಿಪತ್ ಯುದ್ಧ, ಥರ್ಡ್ ಮೂರನೇ ಪಾನಿಪತ್ ಯುದ್ಧ ಎಷ್ಟರಲ್ಲಿ ನಡೀತು ಅನ್ನೋದನ್ನ ಪ್ರಶ್ನೆ ಕೇಳ. ಓಕೆನಾ, ಸೊ ಅದಕ್ಕೆ ಸರಿಯಾದಂತ ಉತ್ತರ ಏನ್ಪಂದ್ರ ಸರಿಯಾದಂತ ಉತ್ತರ ಸಿ ಏನ್ಪಂದ್ರ ಸರಿಯಾದಂತಹ ಉತ್ತರ. 1761ರಲ್ಲಿ ಅಹಮದ್ ಶಾ ಅಬ್ದಾಲಿ ಮತ್ತು ಮರಾಠರ ಮಧ್ಯೆ ಏನ್ಪಂದ್ರ ಈ ಯುದ್ಧ ನಡೀತೈತ್ರಿ. ಮರಾಠರು ಮತ್ತು ಅಹಮದ್ ಶಾ ಅಬ್ದಾಲಿ ಮಧ್ಯೆ ಏನ್ಪಂದ್ರ ನಡೆದಂತ ಒಂದು ಯುದ್ಧ ರೀ. ಸೊ ಸರಿಯಾದಂತ ಉತ್ತರ ಯಾವ್ದು ಹೇಳ್ರಿ ಸ್ನೇಹಿತರೆ? ಆಪ್ಷನ್ ಸಿ. ಅದೇ ರೀತಿಯಾಗಿ 1526ರಲ್ಲಿ ಬಾಬರ್ ಮತ್ತು ಇಬ್ರಾಹಿಂ ಲೋಧಿಯ ಮಧ್ಯೆ ಏನಪ್ಪಂದ್ರ ಮೊದಲನೇ ಪಾನಿಪತ್ ವಾರ್ ನಡೀತೈತಿ. ಇಬ್ರಾಹಿಂ ಲೋಧಿಯ ಮಧ್ಯೆ ಈ ಒಂದು ಕದನದಲ್ಲಿ ಲೋಧಿ ಮನೆತನದ ಇಬ್ರಾಹಿಂ ಲೋಧಿ ಸೋಲನ್ನ ಅನುಭವಿಸ್ತಾನ, ಬಾಬರ್ ಗೆಲವನ್ನ ಸಾಧಿಸ್ತಾನ. ಆ ಮೂಲಕವಾಗಿ ಭಾರತ ದೇಶದಲ್ಲಿ ಬಾಬರ್ ಮೊಘಲ್ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಹೂ ಇಸ್ ದ ಫೌಂಡರ್ ಆಫ್ ದಿ ಮೊಘಲ್ ಡೈನೆಸ್ಟಿ ಅಂತ ಕೇಳಿದಂದ್ರ ಅದು ಬಾಬರ್. ಎಷ್ಟರಲ್ಲಿ ಬಾಬರ್ ಮೊಘಲ್ ಡೈನೆಸ್ಟಿಯನ್ನ ಪ್ರಾರಂಭ ಮಾಡಿದಂದ್ರ 1526. ಯಾವ ಯುದ್ಧದ ನಂತರ ಅಂದ್ರ ಫಸ್ಟ್ ಬ್ಯಾಟಲ್ ಆಫ್ ಪಾನಿಪತ್, ಫಸ್ಟ್ ಬ್ಯಾಟಲ್ ಆಫ್ ಪಾನಿಪತ್ ಯುದ್ಧದ ಮೂಲಕ ಏನಪ್ಪಂದ್ರ ಬಾಬರ್ ಭಾರತ ದೇಶದಲ್ಲಿ ಮೊಘಲ್ ಸಾಮ್ರಾಜ್ಯವನ್ನ ಸ್ಥಾಪಿಸಿದ ಅನ್ನೋದನ್ನ ಕಾಣ್ತೀವಿ. ಅದೇ ರೀತಿಯಾಗಿ ಭಾರತ ದೇಶದಲ್ಲಿ ಎರಡನೇ ಪಾಣಿಪತ್ ಕಾಳಗ ನಡೀತೈತಿ. 1556ರಲ್ಲಿ ಸೆಕೆಂಡ್ ಬ್ಯಾಟಲ್ ಆಫ್ ಪಾಣಿಪತ್ ನಡೆದಿರೋದನ್ನ ಕಾಣ್ತೀವಿ, ಸೆಕೆಂಡ್ ಪಾಣಿಪತ್ ವಾರ್. ಹಾಗಾದ್ರೆ ಈ ಸೆಕೆಂಡ್ ಪಾಣಿಪತ್ ವಾರ್ ಯಾರ್ಯಾರ ಮಧ್ಯೆ ನಡೆದೈತಿ? ಅಕ್ಬರ್ ಮತ್ತು ಹೇಮು ಮಧ್ಯೆ ನಡೆದಿರುವುದು. ಅಕ್ಬರ್ ಮತ್ತು ಹೇಮು ಮಧ್ಯೆ ಇಲ್ಲಿ ಹೇಮು ಇದ್ದವನು, ಅಕ್ಬರ್ ಇದ್ದವನು ಏನ್ ಮಾಡ್ತಾನ ಅಂದ್ರ ಹೇಮುವನ್ನ ಸಂಪೂರ್ಣವಾಗಿ ಸೋಲಿಸ್ತಾನ. ಆ ಮೂಲಕ ಮತ್ತೊಮ್ಮೆ ಏನ್ ಮಾಡ್ತಾನಂದ್ರ ದೆಹಲಿಯನ್ನ ಸಿಂಹಾಸನವನ್ನ ಏರ್ತಾರ ಅನ್ನೋದನ್ನ ಕಾಣ್ತೀವಿ ನಾವು. ಸೊ ಅಕ್ಬರ್ ಅಂದ ಕೂಡಲೇ ಇಲ್ಲಿ ನೋಡ್ರಿ, ಮೊಘಲ್ ಡೈನೆಸ್ಟಿಯ ಫೌಂಡರ್ ಬಾಬರ್ ರೀ. 1526ರಲ್ಲಿ ಮೊಘಲ್ ಡೈನೆಸ್ಟಿಯನ್ನ ಸ್ಟಾರ್ಟ್ ಮಾಡ್ತಾನ್ರಿ. ಸೊ ಅದೇ ರೀತಿಯಾಗಿ ಅಕ್ಬರ್ ಇದ್ದವನು ಈ ಮೊಘಲ್ ಡೈನೆಸ್ಟಿಯ ಫೇಮಸ್ ಅಂಪೈರ್. ಸೊ ಅಕ್ಬರ್ ಯಾರ ಮಗ ಅಂದ್ರ ಹುಮಾಯೂನ್ ಮಗ ರೀ. ಹುಮಾಯೂನ್ ಮಗ, ಹಿ ಇಸ್ ದ ಸನ್ ಆಫ್ ದಿ ಹುಮಾಯೂನ್ ಅನ್ನೋದನ್ನ ನಾವು ಕಾಣ್ತೀವಿ. ಅಕ್ಬರ್ನ ಮಗ ಯಾರಂದ್ರ ಜಹಾಂಗೀರ್, ಜಹಾಂಗೀರ್. ಸೊ ಜಹಾಂಗೀರ್ ರೀ, ಓಕೆ. ಜಹಾಂಗೀರ್ನ ಮಗ ಯಾರಂದ್ರ ಶಹಜಾನ್,
ಶಹಜಾನ್ ಅನ್ನೋದನ್ನ ಕಾಣ್ತೀವಿ. ಶಹಜಾನ್ ನ ಮಗ ಯಾರಂದ್ರ ಔರಂಗಜೇಬ, ಯಾರೀ ಔರಂಗಜೇಬ ಅನ್ನೋದನ್ನ ಕಾಣ್ತೀವಿ. ಸೊ ಬಾಬರ್ ರೂಲ್ಡ್ ಮಾಡಿದ್ದು 1526 ಹಿಡಿದು 1530 ಅದ. ಏನಪ್ಪಾ ಅಂದ್ರ ಬಾಬರ್ ನಮಗನಾದಂತ ಹುಮಾಯೂನ್ ರೂಲ್ಡ್ ಮಾಡಿದ್ದು 1530 ಹಿಡಿದು 1540 ಹೌದ. ಮತ್ತೆ 1555 ಹಿಡಿದು 1556 ಹುಮಾಯೂನ್ ರೂಲ್ಡ್ ಮಾಡ್ಯಾರ ಅಕ್ಬರ್. 1556 1605 ರೂಲ್ಡ್ ಮಾಡ್ತಾನ್ರಿ. ಜಹಾಂಗೀರ 1605 1627 ರೂಲ್ಡ್ ಮಾಡ್ತಾನು ಜಹಾಂಗೀರ್. ಶಹಜಾನ 1627 ಹಿಡಿದು 1658 ರೂಲ್ಡ್ ಮಾಡ್ಯಾರ. ಅದ ಔರಂಗಜೇಬ್ರಿ 1658 ಹಿಡಿದು 1707 ರೂಲ್ಡ್ ಮಾಡ್ಯಾರ. ಸರಿ, ಎಲ್ಲರೂ ಏನಪ್ಪ ಮೊಘಲ್ ಡೈನೆಸ್ಟಿಯ ಫೇಮಸ್ ಅಂಪೈರ್ಗಳು ಅನ್ನೋದನ್ನ ನಾವು ಕಾಣ್ತೀವಿ. ಓಕೆ, ಸೊ ಈ ರೀತಿಯಾಗಿರ್ಪ ನಮ್ಗೆ ಕ್ವಶನ್ಸ್ ಗಳನ್ನ ನಾವು ನೋಡ್ಕೋತಾ ಹೋಗ್ಬೇಕ್ರಿ. ಓಕೆ, ಸೊ ಅದೇ ರೀತಿಯಾಗಿ ಇಲ್ಲಿ 1ನೇ ಪಾನಿಪತ್ ಕಾಳಗ ನಡೆದದ್ದು 1526, 2ನೇ ಪಾನಿಪತ್ ಕಾಳಗ ನಡೆದದ್ದು 1556, 3ನೇ ಪಾನಿಪತ್ ಕಾಳಗ ನಡೆದದ್ದು 1761. ಹಾಗಾದರೆ ಬಕ್ಸರ್ ಕದನ ಯಾವಾಗ ನಡೀತು? 1764. ಯಾರ್ಯಾರ ಮಧ್ಯೆ? ಮೀರ್ ಖಾಸಿಮ್ ಮತ್ತು ಮೀರ್ ಖಾಸಿಮ ಮತ್ತು ಅದೇ ರೀತಿಯಾಗಿ ಹೆಕ್ಟರ್ ಮಂಡ್ರೋ ಮಧ್ಯೆ ನಡೆದಿರುವಂತ ಯುದ್ಧ ಇದು. ಓಕೆ, ಸೊ ಇಲ್ಲಿ ನೋಡ್ರಿ, ಮೀರ್ ಖಾಸಿಮ್ ಇದ್ದವನು ತ್ರಿಕೂಟ ಸೈನ್ಯವನ್ನ ರಚನೆ ಮಾಡಿಕೊಂಡು ಏನಪ್ಪಾದ್ರ 1764 ಬಕ್ಸಾರ್ ಕದನಕ್ಕೆ ನಾಂದಿಯನ್ನ ಹಾಡ್ತಾನೆ. ಕರೆ, ಆ ತ್ರಿಕೂಟ ಸೈನ್ಯವನ್ನ ಹೆಕ್ಟರ್ ಮಂಡ್ರೋ ಸೋಲಿಸ್ತಾನೆ. ಆಗ ಸೂಜುದ್ದಲ್ ಔದನ್ನ ಕಳ್ಕೊತಾನ. ಆಮೇಲೆ ಎರಡನೇ ಶಾ ಆಲಂ ಏನಪ್ಪಂದ್ರ ಕಂದಾಯ ವಸೂಲಿ ಮಾಡುವಂತ ಹಕ್ಕಾದಂತಹ ದಿವಾನಿ ಹಕ್ಕನ್ನು ಕೂಡ ಏನಪ್ಪಂದ್ರ ಕಳ್ಕೊಂದ ಅನ್ನೋದನ್ನ ಕಾಣ್ತೀವಿ. ಇದು ಸ್ನೇಹಿತರೆ ಮೊದಲನೇ ಪ್ರಶ್ನೆಗೆ ನಿಮಗೆ ಈ ರೀತಿಯಾದಂತ ಏನಪ್ಪಾ ನಾವು ಎಕ್ಸ್ಪ್ಲೇನ್ ಅನ್ನ ಕೊಟ್ಟಿವಿ. ಸಂಪೂರ್ಣವಾಗಿ ಏನಪ್ಪಂದ್ರ ಅವುಗಳನ್ನ ನೋಟ್ ಮಾಡ್ಕೊರಿ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪಂದ್ರ 1761. ಏನ ನೆಕ್ಸ್ಟ್ ಕ್ವಶನ್ ರೀ, ನೆಕ್ಸ್ಟ್ ಕ್ವಶನ್ಗೆ ಏನಪ್ಪಂದ್ರ ಮೂವ್ ಆಗೋಣ. ವೇರ್ ಈಸ್ ದ ಗೋವಿಂದ್ ಬಲ್ಲಭ್ ಪಂತ್ ಸಾಗರ್ ಲೊಕೇಟೆಡ್ ಅಂತ ಪ್ರಶ್ನೆ ಇದು. ಓಕೆನಾ, ಗೋವಿಂದ್ ಬಲ್ಲಭ್ ಪಂತ್ ಸಾಗರ್ ಯಾವ ಒಂದು ರಾಜ್ಯದಲ್ಲಿ ಕಂಡು ಬರುತ್ತದೆ? ಸೊ ಓಕೆ, ಈ ಗೋವಿಂದ್ ವಲ್ಲಭ್ ಪಂತ್ ಸಾಗರ್ ನೋಡ್ರಿ, ಆಪ್ಷನ್ ಕೊಟ್ಟಾನ್ರಲ್ಲಿ ಉತ್ತರ ಪ್ರದೇಶ್ ಕೊಟ್ಟಾನ್, ಆಂಧ್ರ ಪ್ರದೇಶ್ ಕೊಟ್ಟಾನ್, ರಾಜಸ್ಥಾನ್ ಕೊಟ್ಟಾನ್, ಒಡಿಸ್ಸಾ ಕೊಟ್ಟಾನ್. ಸರಿಯಾದಂತಹ ಉತ್ತರ ಯಾವ್ದಂದ್ರ ಉತ್ತರ ಪ್ರದೇಶ. ಏನಪ್ಪಂದ್ರ ಸರಿಯಾದಂತಹ ಉತ್ತರ, ಉತ್ತರ ಪ್ರದೇಶದಲ್ಲಿ ರಿಹಾಂದ್ ನದಿಗೆ, ಯಾವ್ದ್ರಿ ರಿಹಾಂದ ನದಿಗೆ ಅಡ್ಡಲಾಗಿ ಏನಪ್ಪಂದ್ರ ಗೋವಿಂದ್ ವಲ್ಲಭಂತ ಸಾಗರ್ ಅಣೆಕಟ್ಟನ್ನ ನಿರ್ಮಾಣ ಮಾಡಿವ್ರಿ. ಹೌದಾ, ಸೊ ಇದು ಏನಪ್ಪಂದ್ರ ಲಾರ್ಜೆಸ್ಟ್ ಮ್ಯಾನ್ ಮೇಡ್ ಲೇಕ್ ಇನ್ ಇಂಡಿಯಾ, ಗೋವಿಂದ ವಲ್ಲಭಂತ ಸಾಗರ್ ಲಾರ್ಜೆಸ್ಟ್ ಮ್ಯಾನ್ ಮೇಡ್ ಲೇಕ್. ಅಷ್ಟಲ್ಲ ಏನಪ್ಪಂದ್ರ ಈ ರಿಹಾಂದ ನದಿಗೆ ಅಡ್ಡಲ, ಇದನ್ನ ರಿಹಾಂದ ಅಣೆಕಟ್ಟು ಅಂತಾನು ಕರೀತಾರೆ, ಉತ್ತರ ಪ್ರದೇಶ ರಾಜ್ಯದಲ್ಲಿ ಬರುವಂತದ್ದು. ಇನ್ನ ಅದೇ ರೀತಿಯಾಗಿ ಆಂಧ್ರ ಪ್ರದೇಶ ಭಾರತ ದೇಶದ ಮೊದಲ ರಾಜ್ಯ. ರಾಜಸ್ಥಾನ ರಾಜ್ಯದಲ್ಲಿ ನೋಡ್ರಿ ಸಟ್ಲೇಜ್ ನದಿಗೆ ಅಡ್ಡಲಾಗಿ, ಸಟ್ಲೇಜ್ ನದಿಗೆ ಏನಪ್ಪಂದ್ರ ಅಡ್ಡಲಾಗಿ ನಾವೇನು ನಿರ್ಮಾಣ ಮಾಡಿವಂದ್ರ ರಾಜಸ್ಥಾನ ರಾಜ್ಯದಲ್ಲಿ ಇಂದಿರಾ ಗಾಂಧಿ ಕೆನಲ್ ಅನ್ನ ನಿರ್ಮಾಣ ಮಾಡಿವು. ಚಿಗೌನ್ ಕೆನಲ್, ಇಂದಿರಾ ಗಾಂಧಿ ಕೆನಲ್ ಎಲ್ಲೈತಂದ್ರ ಅದು ರಾಜಸ್ಥಾನ ರಾಜ್ಯದಲ್ಲಿ ಐತಿ. ಯಾವ ನದಿಗೆ ಐತಂದ್ರ ಸಟ್ಲೇಜ್ ನದಿಗಿತ್ರು. ಹೌದಾ ಸ್ನೇಹಿತರೆ, ಅಷ್ಟಲ್ಲ ಏನಪ್ಪಂದ್ರ ಒಡಿಸ್ಸಾ ಎಂಬಲ್ಲಿ ನೋಡ್ರಿ, ಒಡಿಸ್ಸಾ ಎಂಬಲ್ಲಿ ನಾವು ಮಹಾನದಿಗೆ ಅಡ್ಡಲಾಗಿ ಹಿರಾಕುಡ್ ಡ್ಯಾಮ್ ಅನ್ನ ಕೂಡ ಏನಪ್ಪಂದ್ರ ನಿರ್ಮಾಣವಾಣಿ ಮಾಡಿವಿ. ಹಿರಾಕುಡ್ ಡ್ಯಾಮ್ ಯಾವ ನದಿಗೆ ಐತಂದ್ರ ಮಹಾನದಿಗೆ ಐತಿ. ಓಕೆನಾ, ಸೊ ಹಿಂಗ ನೋಡ್ರಿ ನಾವ್ ಏನ್ ಮಾಡ್ತೀವ್ರಿ, ಎಲ್ಲಾರು ಪ್ರಶ್ನೆ ನೋಡ್ತೀವಿ, ಆನ್ಸರ್ ಸಿಕ್ತಂದ್ರ ಮುಗಿತ್ರಿ.
ಅದನ್ನ ಅಲ್ಲೇ ಬಿಟ್ಬಿಡ್ತೀವಿ. ಸೊ ಆ ಆನ್ಸರ್ ಜೊತೆ ಜೊತೆಗಿರುವಂತ ಆನ್ಸರ್ ಗಳಿಗೂ ಕೆಲವೊಂದು ಏನಪ್ಪಾ ಪ್ರಶ್ನೆಗಳು ಹೇಳ್ತಾವ ಅನ್ನೋದನ್ನ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಅದನ್ನು ಕೂಡ ಏನಪ್ಪಾ ನಾವು ಎನ್ಕ್ಯಾಚ್ ಮಾಡ್ಕೋಬೇಕ್ರಿ. ಅದಾ ಸೊ ರಾಜಸ್ಥಾನದಾಗ ಏನೈತಿ, ಒಡಿಸಾದಾಗ ಏನೈತಿ, ಆಂಧ್ರ ಪ್ರದೇಶದಾಗ ಏನೈತಿ, ಹಿಂಗ ಏನಪ್ಪಾ 360 degree ಒಳಗೆ ಏನಪ್ಪಾ ನಾವು ಅಭ್ಯಾಸ ಮಾಡಿದೇವ್ ತಿಳ್ಕೊರಿ, ಖಂಡಿತ ರೀ ಇದ ವರ್ಷ ಏನ್ ಮಾಡ್ತೀವಿ ಅಂದ್ರೆ ನೀವು ಗೌರ್ಮೆಂಟ್ ನೌಕರಿಯನ್ನ ತಗೋತೀರಿ. ಸೊ ಆದ ಬಿಟ್ಟ ಏನಾರ ಒಂದು ಮಾಡ್ಕೋತಾದ್ರ ಅಂದ್ರೆ ನೀವು ಗೌರ್ಮೆಂಟ್ ನೌಕರಿ ತಗೊಳಕ ಸಾಧ್ಯನೇ ಇಲ್ಲ. ಸೊ ಇಲ್ಲಿ ಡುಬ್ನಿಕ್ಕಿ ಡಾವನ್ನ ನಾವು ಒಗಿಬೇಕಾಗ್ತೈತಿ. ಓಕೆ, ಇನ್ನ ಮೂರನೇ ಇದಕ್ಕೆ ಈ ಪ್ರಶ್ನೆಗೆ ಉತ್ತರ ಏನ್ರಿ, ವೇರ್ ಇಸ್ ದ ಗೋವಿಂದ್ ಬಲ್ಲಭಂತ ಸಾಗರ್ ಅಂದ್ರ ಉತ್ತರ ಪ್ರದೇಶ್ ಅದಾ. ರಿಹಾಂದ ನದಿಗೆ ಐತಿ ನೋಡ್ರಿ, ಯಾವ ನದಿಗೆ ಐತ್ರಿ, ರಿಹಾಂದ ನದಿಗಿರುವುದನ್ನ ನಾವು ನೋಡ್ತೀವಿ. ಇನ್ನು ಮುಂದಿನ ಪ್ರಶ್ನೆಗೆ ನಾನು ಮೂವ್ ಆಗ್ತೀನಿ. ಮುಂದಿನ ಪ್ರಶ್ನೆ ಏನಪ್ಪ ಅಂದ್ರೆ, ಹೂ ಅಮಂಗ್ ದ ಫಾಲೋವಿಂಗ್ ಹ್ಯಾಸ್ ದ ಹೈಯೆಸ್ಟ್ ಕಮಾಂಡ್ ಆಫ್ ದಿ ಇಂಡಿಯನ್ ಡಿಫೆನ್ಸ್ ಫೋರ್ಸ್ ಅಂತ ಕೇಳೇನೆ. ಇಂಡಿಯನ್ ಡಿಫೆನ್ಸ್ ಫೋರ್ಸ್ ಅಲ್ಲಿ ಹೈಯೆಸ್ಟ್ ಕಮಾಂಡ್ ಯಾವುದು ಅಂತ ಕೇಳೇನೆ. ಇಲ್ಲಿ ಆಪ್ಷನ್ಸ್ ಕೊಟ್ಟಾನ, ಪ್ರೈಮ್ ಮಿನಿಸ್ಟರ್ ಕೊಟ್ಟಾನ, ಡಿಫೆನ್ಸ್ ಮಿನಿಸ್ಟರ್ ಕೊಟ್ಟಾನ, ಹೋಮ್ ಮಿನಿಸ್ಟರ್ ಕೊಟ್ಟಾನ, ಪ್ರೆಸಿಡೆಂಟ್ ಕೊಟ್ಟಾನ. ಓಕೆನಾ, ಇದಕ್ಕೆ ಸರಿಯಾದಂತ ಉತ್ತರ ಯಾವ್ದಂದ್ರ ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಸೊ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ನಾವು ನೋಡ್ಕೋತೋದಾಗ ಈ ಪ್ರೆಸಿಡೆಂಟ್ ಬಗ್ಗೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ 52ನೇ ಆರ್ಟಿಕಲ್ ಮಾಹಿತಿಯನ್ನು ಹೇಳ್ತಾರೆ. ಹಿ ಇಸ್ ದ ಫಸ್ಟ್ ಸಿಟಿಜನ್ ಆಫ್ ಇಂಡಿಯಾ, ಆಲ್ಸೋ ಹಿ ಇಸ್ ದ ಸುಪ್ರೀಂ ಕಮಾಂಡರ್ ಆಫ್ ಇಂಡಿಯನ್ ಆರ್ಮ್ ಫೋರ್ಸ್. ಓಕೆ ಸ್ನೇಹಿತರೆ ನೋಡ್ರಿ, ಭಾರಿ ಈಜಿ ಐತ್ರಿ ಇದು. ಭಾರತ ದೇಶದ ಮೊದಲ ಪ್ರಜೆ ಯಾರಂದ್ರ ರಾಷ್ಟ್ರಪತಿ, ಭಾರತ ದೇಶದ ಎರಡನೇ ಪ್ರಜೆ ಯಾರಂದ್ರ ಅದು ಉಪರಾಷ್ಟ್ರಪತಿ. ಓಕೆನಾ, ಹಂಗ ನೋಡ್ರಿ, ಭಾರತ ದೇಶದ ಮೂರನೇ ಪ್ರಜೆ ಅಂದ್ರ ಪ್ರಧಾನಮಂತ್ರಿ ರೀ, ಹೌದಾ. ಅದೇ ರೀತಿಯಾಗಿ ಈ ಮೂರು ಪಡೆಗಳು ಬರ್ತಾವ ರೀ, ಹೌದಾ, ಭೂಸೇನೆ, ವಾಯುಸೇನೆ, ನೌಕಾಸೇನೆ ಅಂತ. ನ್ಯಾವೆಲ್ಲ, ಆಮೇಲೆ ಏರ್ಫೋರ್ಸ್, ಆಮೇಲೆ ಏನಪ್ಪಂದ್ರ ಆರ್ಮಿ ಅಂತ. ಈ ಮೂರು ಪಡೆಗೆ ಮಹಾದಂಡ ನಾಯಕರಾಗಿ ರಾಷ್ಟ್ರಪತಿ ಇವರು ಕಾರ್ಯವನ್ನ ನಿರ್ವಹಿಸ್ತಾರೆ. ರಾಷ್ಟ್ರಪತಿ ಎನ್ನುವಂತಹ ಹುದ್ದೆ ಐತಲ್ಲ, ಭಾರತ ದೇಶದಲ್ಲಿದ್ದಂತಹ ಅತ್ಯುನ್ನತವಾದಂತಹ ಹುದ್ದೆ ಇರೋದು. ಅದರ ಬಗ್ಗೆ 52ನೇ ಆರ್ಟಿಕಲ್ ಅಲ್ಲಿ ನಮ್ಮ ದೇಶದ ಸಂವಿಧಾನದಲ್ಲಿ ಮಾಹಿತಿ ಐತ್ರಿ ಸ್ನೇಹಿತರೆ, ಹೌದಾ. ಅಷ್ಟಲ್ದ ನೋಡ್ರಿ, ಏನಪ್ಪಂದ್ರ ಈ ಪ್ರೆಸಿಡೆಂಟ್ ಅನ್ನ ನಾವೇನ್ ಮಾಡ್ತೀವಿ ಅಂದ್ರ ಪ್ರೆಸಿಡೆಂಟ್, ಹಾಗಾದ್ರೆ ಪ್ರೆಸಿಡೆಂಟ್ ಆಗ್ಬೇಕಾದ್ರ ಏನ್ ಏಜ್ ಲಿಮಿಟ್ ಬೇಕ್ರಿ? ಪ್ರೆಸಿಡೆಂಟ್ ಆಗ್ಬೇಕಾದ್ರ 35 ವರ್ಷ ಏಜ್ ಲಿಮಿಟ್ ಬೇಕ್ರಿ. ಸೊ 35 ಏಜ್ ಆದವರೆಲ್ಲರೂ ಕೂಡ ಏನಪ್ಪಾ ಪ್ರೆಸಿಡೆಂಟ್ ಆಗ್ಲಿಕ್ಕೆ ಅರ್ಹತೆಯನ್ನ ಹೊಂದಿರ್ತಾರ, ಅಲ್ಲಾ. ಮತ್ತೇನಾಗಬೇಕ್ರಿ, ಲೋಕಸಭೆ ಮತ್ತು ರಾಜ್ಯಸಭಾ ಸದಸ್ಯನಾಗಿರ್ಬೇಕು, ಲೋಕಸಭೆ ಅಥವಾ ರಾಜ್ಯಸಭಾ ಸದಸ್ಯನಾಗಿರ್ಬೇಕು, ಹೌದಾ. ಆಮೇಲೆ ಇನ್ನೊಂದ್ ಏನಪ್ಪಂದ್ರ ಇವು ರಾಷ್ಟ್ರಪತಿ ಯಾವ್ದವರು, ಭಾರತ ದೇಶದ ರಾಷ್ಟ್ರಪತಿ ಏನಪ್ಪಂದ್ರ ಪ್ರಮುಖವಾಗಿ ಲೋಕಸಭೆ ಮತ್ತು ರಾಜ್ಯಸಭೆಯ ಏನಪ್ಪಂದ್ರ ಸದಸ್ಯನಾಗಿರ್ಬೇಕ್ರೆ. ಇನ್ನೊಂದ್ ಏನಪ್ಪಂದ್ರ ಹಿ ಮಸ್ಟ್ ಬಿ ಸಿಟಿಜನ್ ಆಫ್ ದಿ ಇಂಡಿಯಾ, ಭಾರತದ ಪ್ರಜೆಯಾಗಿರ್ಬೇಕು. ಅದು ಇಂಪಾರ್ಟೆಂಟ್ ರೀ, ಹೌದಾ. ಭಾರತದ ಪ್ರಜೆ ಅಲ್ಲದವರನ್ನ ನಾವು ಪ್ರೆಸಿಡೆಂಟ್ ಮಾಡ್ಲಿಕ್ಕೆ ಬರಂಗಿಲ್ರಿ. ಹಾಗಾಗಿ ಭಾರತದ ಪ್ರಜೆಯಾಗಿರ್ಬೇಕ್ರಿ ಅವ್ರು. ಹಾಗಾದ್ರೆ ಪ್ರೆಸಿಡೆಂಟ್ ಅವರು ಆಯ್ಕೆ ಆದ ದಿನದಿಂದ 5 ವರ್ಷ ತನಕ ಅಧಿಕಾರದಾಗಿರ್ತಾರೆ ಇವ್ರು. ಇವ್ರು ಯಾರಿಗೆ ರಿಸೈನ್ ಕೊಡ್ತಾರ್ರಿ ಅಂದ್ರ, ರಾಜೀನಾಮೆ ಯಾರಿಗೆ ಕೊಡ್ತಾರಂದ್ರ ವೈಸ್ ಪ್ರೆಸಿಡೆಂಟ್ ಕೊಡ್ತಾರ ನೋಡಿ. ಹಾಗಾದ್ರೆ ಇವರಿಗೆ ಓತ್ ಯಾರು ಓದಿಸ್ತಾರ್ರಿ ಪ್ರೆಸಿಡೆಂಟ್ಗೆ? ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಓತನ್ನ ಬೋಧಿಸ್ತಾರಾ? ನೆನಪಿಟ್ಕೋರಿ, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಇವರಿಗೆ ಓತನ್ನ ಬೋಧಿಸ್ತಾರ. ಸೊ ರಾಷ್ಟ್ರಪತಿ ಇದ್ದು ರಾಷ್ಟ್ರಪತಿ ರಾಜೀನಾಮೆ ಯಾರಿಗೆ ಕೊಡ್ಬೇಕಂದ್ರ ಉಪರಾಷ್ಟ್ರಪತಿ ಕೊಡ್ಬೇಕು. ಉಪರಾಷ್ಟ್ರಪತಿ ಇದ್ದವನು ರಾಷ್ಟ್ರಪತಿಗೆ ಏನಪ್ಪಂದ್ರ ರಾಜೀನಾಮೆಯನ್ನ ಪತ್ರ ನೀಡಬೇಕು. ಅವ್ ಇವನ್ ಕೊಡ್ತಾನ, ಇವನ್ ಅವನ್ ಕೊಡ್ತಾನ. ಓಕೆನಾ. ಇನ್ನೊಂದು, ಒಂದು ವೇಳೆ ರಾಷ್ಟ್ರಪತಿ ಎಲ್ಲೇರಿ ಏನಪ್ಪಂದ್ರ ವಿದೇಶ ಪ್ರವಾಸ ಕೈಗೊಂಡ, ಅಥವಾ ಅನಾರೋಗ್ಯದಿಂದ ರೋಗಕ್ಕೆ ಏನಪ್ಪಂದ್ರ ತುತ್ತಾದ, ಅಥವಾ ರಾಷ್ಟ್ರಪತಿ ಹುದ್ದೆ ಏನಾದರೂ ಖಾಲಿ ಉಳಿತಂದ್ರ ಆ ಸಮಯದಲ್ಲಿ ಹಂಗಾಮಿ ರಾಷ್ಟ್ರಪತಿಯಾಗಿ ಕಾರ್ಯವನ್ನ ನಿರ್ವಹಿಸೋರು ವೈಸ್ ಪ್ರೆಸಿಡೆಂಟ್. ಆ ಸಮಯದಲ್ಲಿ ಇವರು ರಾಷ್ಟ್ರಪತಿಯವರು ಅನುಭವಿಸುವ ಎಲ್ಲಾ ಸವಲತ್ತುಗಳನ್ನ ಪಡ್ಕೋತಾರೆ. 361ನೇ ಆರ್ಟಿಕಲ್ ಹೇಳ್ತೈತಿ, ರಾಷ್ಟ್ರಪತಿಗೆ ವಿಶೇಷವಾದಂತಹ ಸವಲತ್ತನ್ನ ನಾವು ಏನಪ್ಪಂದ್ರ ಒದಗಿಸಿವ್ರಿ. ರಾಷ್ಟ್ರಪತಿಯವರೇನಪ್ಪಂದ್ರ ಸಂವಿಧಾನಾತ್ಮಕ ಎಲ್ಲಾ ಹುದ್ದೆಗಳನ್ನ ನೇಮಕ ಮಾಡ್ತಾರೆ. ಅದು ಅಟಾರ್ನಿ ಜನರಲ್ ಆಗಿರ್ಬಹುದು, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿರ್ಬಹುದು, ಅದೇ ರೀತಿಯಾಗಿರ್ಪ ಎಲೆಕ್ಷನ್ ಕಮಿಷನರ್ ಆಗಿರ್ಬಹುದು, CAG ಆಗಿರ್ಬಹುದು, ಇವರೆಲ್ಲರನ್ನ ನೇಮಕ ಮಾಡುವಂತ ಕಾರ್ಯ ರಾಷ್ಟ್ರಪತಿಯವರ ಕೈಯಲ್ಲಿ ಐತಿ, ಹೌದಾ. ಅಷ್ಟಲ್ದ ನೋಡ್ರಿ,
ಇನ್ನ ನೆನಪರ ರಾಷ್ಟ್ರಪತಿ ಬಗ್ಗೆ ಇನ್ನೊಂದು ಹೇಳ್ಬಿಡ್ತೀನಿ. ಏನಪ್ಪ ಅಂದ್ರ ರಾಷ್ಟ್ರಪತಿ ಅವರು ಒಂದ್ ವೇಳೆ ಏನಾದ್ರೂ ಆ ಒಂದು ಹುದ್ದೆ ಖಾಲಿ ಇತ್ತಂದ್ರ ವೈಸ್ ಪ್ರೆಸಿಡೆಂಟ್ ಏನಪ್ಪ ಅಂದ್ರೆ ಅಧಿಕಾರದಲ್ಲಿ ಇರ್ತಾನ. ವೈಸ್ ಪ್ರೆಸಿಡೆಂಟ್ ಇರ್ಲಿಲ್ಲ ಅಂದ್ರ ಯಾರು ಬರ್ತಾರ್ರಿ? ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಹಂಗಾಮಿ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಸರ್, ಹಂಗ ಒಮ್ಮೆ ಆಗೇತೇನ್ರಿ? ಆಗೇತ್ರಿ ನಮ್ಮಲ್ಲಿ. ಯಾರಂದ್ರ ಎಂ ಹಿದಾಯತ್ ಉಲ್ಲಾ ಅವ್ರು ಏನ್ ಮಾಡ್ಯಾರ ಅಂದ್ರ ಭಾರತ ದೇಶದ ಹಂಗಾಮಿ ರಾಷ್ಟ್ರಪತಿಯಾಗಿ ಕಾರ್ಯವನ್ನ ನಿರ್ವಹಿಸ್ಯಾರ. ಇವ್ರು ಯಾರಂದ್ರ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿದ್ರು ಇವರು. ಓಕೆನಾ? ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿದ್ದುಕೊಂಡು ಭಾರತ ದೇಶದ ಹಂಗಾಮಿ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದವರು. ಒಂದ್ ವೇಳೆ ಸರ್ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಹುದ್ದೆನು ಖಾಲಿ ಆಯ್ತಂದ್ರ ಸುಪ್ರೀಂ ಕೋರ್ಟಿನಲ್ಲಿ ಇದ್ದಂತ ಹಿರಿಯ ನ್ಯಾಯಾಧೀಶರನ್ನ ನೇಮಕ ಮಾಡ್ತಾರೆ. ಅದು ಹುದ್ದೆ ಖಾಲಿ ಆಯ್ತಂದ್ರ ನೋಡ್ರಿ, ಆಮೇಲೆ ಸುಪ್ರೀಂ ಕೋರ್ಟಿನಲ್ಲಿ ಇದ್ದಂತ ಅಲ್ಲೇ ಒಬ್ಬ ಹಿರಿಯರ ಒಟ್ಟಾರೆಯಾಗಿ 31 ಮಂದಿಯಾಗಿ ಯಾರು ಬೇಕಾದ್ರೂ ನೇಮಕ ಮಾಡ್ಬೋದು, 34 ಮಂದಿ. ಓಕೆನಾ? ಸೊ ಈ ರೀತಿಯಾಗಿರ್ಬೋದ ನಾವು ನೋಡ್ತೀವಿ. ಪ್ರೆಸಿಡೆಂಟ್ ಬಗ್ಗೆ ಹೇಳಿದ್ರಿ ಇದು. ಸೊ ಪ್ರೆಸಿಡೆಂಟ್ ಹಿ ಇಸ್ ದ ಫಸ್ಟ್ ಸಿಟಿಜನ್ ಆಫ್ ದಿ ಇಂಡಿಯಾ. ಸೊ ಹಿ ಇಸ್ ದ ಸುಪ್ರೀಂ ಕಮಾಂಡರ್ ಆಫ್ ದಿ ಇಂಡಿಯನ್ ಆರ್ಮಿ. ಓಕೆ, ಆಲ್ಸೋ ಈ ಪ್ರೆಸಿಡೆಂಟ್ ಬಗ್ಗೆ 52 ಆರ್ಟಿಕಲ್ ಹೇಳ್ತೈತಿ. ಆತನ ಅಧಿಕಾರಾವಧಿ 5 ವರ್ಷ. ಸೊ ಪ್ರೆಸಿಡೆಂಟ್ ಆಗಬೇಕಾದ್ರೆ 35 ವರ್ಷ ವಯಸ್ಸಾಗಬೇಕು. 361 ವಿಧಿಯ ಪ್ರಕಾರ ವಿಶೇಷ ಸವಲತ್ತುಗಳನ್ನು ಒದಗಿಸಿವೆ. ಇವರಿಗೆ ಓತನ್ನ ಬೋಧಿಸೋರು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು. ಇವರು ಏನಪ್ಪ ಅಂದ್ರ ವೈಸ್ ಪ್ರೆಸಿಡೆಂಟ್ಗೆ ರಾಜೀನಾಮೆ ಕೊಡ್ತಾರ. ಸೊ ಒಂದ್ ವೇಳೆ ಏನಾದ್ರೂ ರಾಷ್ಟ್ರಪತಿ ಹುದ್ದೆ ಖಾಲಿ ಇತ್ತಂದ್ರ ವೈಸ್ ಪ್ರೆಸಿಡೆಂಟ್ ಹಂಗಾಮಿ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸ್ತಾರ. ಎಂ ಹಿದಾಯತ್ತುಲ್ಲಾರ್ ಅವರು ಏನಪ್ಪ ಅಂದ್ರೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿದ್ದುಕೊಂಡು ಮೊದಲ ರಾಷ್ಟ್ರಪತಿಯಾದವರು. ಸೊ ಈ ರೀತಿಯಾಗಿ ಏನಪ್ಪ ಅಂದ್ರೆ ನಾವು ಅದನ್ನ ನೋಡ್ಬೇಕ್ರಿ. ಏನ ಮುಂದಿನ ಪ್ರಶ್ನೆಗೆ ನಾನು ಮೂವ್ ಆಗ್ತೀನಿ. ಮುಂದಿನ ಪ್ರಶ್ನೆ ಈ ರೀತಿ. ಸೊ ಏನಪ್ಪ ಅಂದ್ರ ನಾಲ್ಕನೇ ಪ್ರಶ್ನೆ ರೀ ಸ್ನೇಹಿತರೆ, ವಿಚ್ ಆರ್ಟಿಕಲ್ ಆಫ್ ದಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪ್ರೊವೈಡ್ಸ್ ಫಾರ್ ನ್ಯಾಷನಲ್ ಎಮರ್ಜೆನ್ಸಿ ಅಂತ ಕೇಳಿದ್ರಿ. ಸೊ ಭಾರತ ದೇಶದಲ್ಲಿ ಯಾವ ಆರ್ಟಿಕಲ್ ನ್ಯಾಷನಲ್ ಎಮರ್ಜೆನ್ಸಿ ಮೀನ್ಸ್ ಏನಪ್ಪ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಬಗ್ಗೆ ಹೇಳ್ತೈತಿ ಅಂತ ಕ್ವಶನ್ ಇದು. ಸೊ ನ್ಯಾಷನಲ್ ಎಮರ್ಜೆನ್ಸಿ ಬಗ್ಗೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನೋಡ್ರಿ 352 ಆರ್ಟಿಕಲ್ ಅನ್ನ ಹೇಳ್ತೈತಿ. 352 ಆರ್ಟಿಕಲ್ ಪ್ರಕಾರ ನಾವೇನ್ ಮಾಡ್ಬೋದು ಅಂದ್ರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಜಾರಿಗೆ ತರಬಹುದು. ಸೊ ಇಲ್ಲಿಯವರೆಗೆ ನಮ್ಮ ದೇಶದಲ್ಲಿ 3 ಬಾರಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಜಾರಿಯಾಗಿತ್ರಿ. ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಜೊರಗಿದ್ದು 1962 ಭಾರತ ಮತ್ತು ಚೀನಾದ ಮಧ್ಯೆ, ಇಂಡಿಯಾ ಮತ್ತು ಚೀನಾದ ಮಧ್ಯೆ ಏನಪ್ಪ ಅಂದ್ರ ವಾರ ನಡೀತೈತ್ರಿ ಸ್ನೇಹಿತರೆ, ಹೌದಾ? ಯಾಕೆ ವಾರ್ ನಡೀತ್ರಿ ಇದು? 1961 ಚೀನಾ ಎನ್ನುವಂತ ದೇಶ ಏನ್ ಮಾಡ್ತೈತೆ ಅಂದ್ರ ಟಿಬೆಟ್ ಎನ್ನುವಂತ ಒಂದು ಪುಟ್ಟ ದೇಶದ ಮೇಲೆ ದಾಳಿ ಮಾಡ್ತೈತ್ರಿ. ದಾಳಿ ಮಾಡಿ ಅದನ್ನ ಏನ್ ಮಾಡ್ತೈತೆ ಅಂದ್ರ ಅಕ್ವೈರ್ಡ್ ಮಾಡ್ಕೋತೈತ್ರಿ. ಓಕೆನಾ? ಕ್ಯಾಪ್ಚರ್ ಮಾಡ್ಕೋತು. ಆಗ ಅಲ್ಲಿದ್ದಂತಹ ಬೌದ್ಧ ಸನ್ಯಾಸಿಗಳು, ಬೌದ್ಧ ಧರ್ಮಗುರುವಾದಂತಹ ದಲಾಯ್ ಲಾಮಾನ ನೇತೃತ್ವದಲ್ಲಿ ಏನ್ ಮಾಡ್ತಾರಂದ್ರ ಭಾರತ ದೇಶಕ್ಕೆ ಬರ್ತಾರೆ, ಆಶ್ರಯವನ್ನ ಬಯಸಿ ಬರ್ತಾರೆ ಇವ್ರ ಸ್ನೇಹಿತರೆ. ಆಗ ನಮ್ಮ ದೇಶದಲ್ಲಿ ಜವಾಹರ್ಲಾಲ್ ನೆಹರೂರವರಿದ್ರು. ಇವ್ರು ಏನ್ ಮಾಡ್ತಾರಂದ್ರ ಕರ್ನಾಟಕದ ಮೈಸೂರಿನ ಬೈಲುಕುಪ್ಪೆಯಲ್ಲಿ ಆಶ್ರಯವನ್ನ ಕೊಡ್ತಾರೆ. ಅವರಿಗೆ ಆಶ್ರಯವನ್ನ ಕೊಟ್ಟಿದ್ದಕ್ಕಾಗಿ 1962 ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ, ಭಾರತ ಮತ್ತು ಚೀನಾದ ಮಧ್ಯೆ ಯುದ್ಧ ಆಯ್ತು 1962. ಆಗ ಜವಾಹರ್ಲಾಲ್ ನೆಹರೂರ್ ಅವ್ರು ಏನ್ ಮಾಡ್ತಾರಂದ್ರ ಭಾರತ ದೇಶದ ಮೇಲೆ ನ್ಯಾಷನಲ್ ಎಮರ್ಜೆನ್ಸಿಯನ್ನ ತರ್ತಾರ. ಈ ಯುದ್ಧದಲ್ಲಿ ನಾವು ಸೋತಿರಬಹುದು, ಆದ್ರೆ ಆತ್ಮವಿಶ್ವಾಸವನ್ನ ಕಳ್ಕೊಳ್ಳಿಲ್ಲ. 1971 ಭಾರತ ಮತ್ತು ಪಾಕಿಸ್ತಾನ ಯುದ್ಧ, ಇಂಡೋ ಮತ್ತು ಪಾಕ್ ವಾರ್ ನಡೀತೈತ್ರಿ, ಹೌದಾ? 1971. ಸೊ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ಆಗ್ತೈತಿ, ಬಾಂಗ್ಲಾದೇಶ ಎನ್ನುವಂತ ಒಂದು ಹೊಸ ರಾಷ್ಟ್ರ ಏನಪ್ಪಂದ್ರ ಉದಯಿಸ್ತೈತಿ. ಆಗ್ಲೂ ಕೂಡ ಏನ್ ಮಾಡಿವಂದ್ರ 352 ಆರ್ಟಿಕಲ್ ಇಂದಿರಾ ಗಾಂಧಿ ಸರ್ಕಾರದ ಟೈಮ್ನಾಗ ಹೇರ್ತಾರೆ. ಓಕೆನಾ? ಅದೇ ರೀತಿಯಾಗಿ 1975 ಇಂದಿರಾ ಗಾಂಧಿ ಅವ್ರು ಏನ್ ಮಾಡ್ತಾರಂದ್ರ ಆಂತರಿಕ ತುರ್ತು ಪರಿಸ್ಥಿತಿಯನ್ನ ಜಾರಿಗೆ ತರ್ತಾರೆ. ಇದನ್ನ ಆರ್ಮ್ಡ್ ರೆವಲ್ಯೂಷನ್ ಅಂತ ಕರೀತಾರ. 352 ಆರ್ಟಿಕಲ್ ಅನ್ನ ಹೇರಿದ್ರು. ಮುಂದೆ ಇಂದಿರಾ ಗಾಂಧಿಯ ಆಳ್ತ ವಿರುದ್ಧ ದಂಗೆ ಎದ್ದಂತ ಸಂದರ್ಭದಲ್ಲಿ 1976 ಸಂವಿಧಾನಕ್ಕೆ 42 ಅಮೆಂಡ್ಮೆಂಟ್ ಅನ್ನ ತರ್ತಾರೆ. 42 ಅಮೆಂಡ್ಮೆಂಟ್ ಅನ್ನ ತರುವುದರ ಮೂಲಕವಾಗಿ ಒಟ್ಟು ಫಂಡಮೆಂಟಲ್ ಡ್ಯೂಟೀಸ್ ಗಳನ್ನ ಆಡ್ ಮಾಡ್ಯಾರ್ರಿ. ಸೊ ಎದರಲ್ಲಿ ಆಡ್ ಮಾಡ್ಯಾರಂದ್ರ 4A ಭಾಗದಲ್ಲಿ ಆಡ್ ಮಾಡ್ಯಾರ.
ಹಾಗಾದ್ರೆ ಸ್ನೇಹಿತರೆ ಇಷ್ಟೆಲ್ಲ ಹೇಳ್ತಾರೆ ವಿಶೇಷವಾದಂತ ಮಾಹಿತಿಯನ್ನ ಕಾಣ್ತೀವಿ. ಆರ್ಟಿಕಲ್ 148 ಐತೆಲ್ಲ ಸಿ ಎ ಜಿ ಬಗ್ಗೆ ಹೇಳ್ತೈತಿ. ಸಿ ಎ ಜಿ ಬಗ್ಗೆ ಹೇಳುವಂತಹದ್ದು 148ನೇ ಆರ್ಟಿಕಲ್ ಯಾವುದರ ಬಗ್ಗೆ ಮಾಹಿತಿ ಕೊಡ್ತೈತಿ? ಸಿ ಎ ಜಿ ಬಗ್ಗೆ ಮಾಹಿತಿ ಕೊಡ್ತೈತಿ. 331ನೇ ಆರ್ಟಿಕಲ್ ಏನ್ ಹೇಳ್ತಿತ್ತು? ಆಂಗ್ಲೋ ಇಂಡಿಯನ್ನರನ್ನ ಬಗ್ಗೆ ಹೇಳ್ತಿತ್ತು. ಈ ಆಂಗ್ಲೋ ಇಂಡಿಯನ್ನರು ಎನ್ನುವಂತಹ ಹುದ್ದೆಯನ್ನ ನಾವು ಏನ್ ಮಾಡಿವ ಅಂದ್ರೆ ಇವತ್ತು ರದ್ದುಗೊಳಿಸಿದ್ವಿ. ಹಾಗಾದ್ರೆ ಪ್ರೆಸೆಂಟ್ 543 ಮಂದಿ ಏನಪ್ಪ ಅಂದ್ರ ಲೋಕಸಭಾ ಮೆಂಬರ್ಸ್ ಗಳು ಇರ್ತಾರೆ. ಓಕೆ, ಏನ ನೆಕ್ಸ್ಟ್ ಕ್ವಶನ್ ರೀ. ನೆಕ್ಸ್ಟ್ ಕ್ವಶನ್ ಏನಪ್ಪಂದ್ರ ನಾವು ಮೂವ್ ಆಗೋಣ. 5ನೇ ಪ್ರಶ್ನೆ ಈ ರೀತಿ ಇದೆ. ವಾಟ್ ಈಸ್ ದ ಮಿನಿಮಮ್ ಏಜ್ ಟು ಬಿಕಮ್ ದಿ ಗವರ್ನರ್ ಆಫ್ ಎನಿ ಸ್ಟೇಟ್ ಇನ್ ಇಂಡಿಯಾ ಅಂತ ಕ್ವಶನ್ ರೀ ಇದು. ಸೊ ಭಾರತ ದೇಶದ ಯಾವುದೇ ರಾಜ್ಯಕ್ಕೆ ಗವರ್ನರ್ ಆಗಿ ಅಂದ್ರ ರಾಜ್ಯಪಾಲರಾಗಿ ಸೇವೆಯನ್ನ ಸಲ್ಲಿಸಬೇಕಾದ್ರೆ ಅವ್ರಿಗೆ ಮಿನಿಮಮ್ ಏಜ್ ಏನಿರ್ಬೇಕಂದ್ರ 35 ವರ್ಷ ವಯಸ್ಸಾಗಿರ್ಬೇಕು ನೋಡ್ರಿ. ಹೌದಾ? ಸೊ ನಮಗೆ ನೋಡ್ರಿ ಕೆಲವೊಂದು ಸಂವಿಧಾನಾತ್ಮಕ ಹುದ್ದೆಗಳಿಗೆ ಏಜ್ ಅನ್ನ ಲಿಮಿಟ್ ಮಾಡ್ಯಾರ. ಹೌದಾ? ಅದರಲ್ಲಿ ಪ್ರೈಮ್ ಮಿನಿಸ್ಟರ್ ಆಗ್ಬೇಕಾದ್ರ, ಫಾರ್ ಎಕ್ಸಾಂಪಲ್ ಆಗಿ ಪ್ರೈಮ್ ಮಿನಿಸ್ಟರ್ ಆಗ್ಬೇಕಾದ್ರ ನನಗೆ 25 ವರ್ಷ ಬೇಕು. ನಾನು ಲೋಕಸಭಾ ಸದಸ್ಯನಾಗಿದ್ರೆ 25 ವರ್ಷ. ಅದ ನಾನು ರಾಜ್ಯಸಭಾ ಸದಸ್ಯನಾಗಿದ್ರೆ 30 ವರ್ಷ. ಸೊ ಹಿಂಗ ಯಾರು ಆಯ್ಕೆ ಆಗ್ಯಾರೇನ್ರಿ? ಒಬ್ರು ಆಯ್ಕೆ ಆಗ್ಯಾರ, ಇವರು ಮೂರ್ನಾಲ್ಕು ಪ್ರೈಮ್ ಮಿನಿಸ್ಟರ್ ಆಯ್ಕೆ ಆಗ್ಯಾರ. ಸೊ ಅದರಲ್ಲಿ ಪ್ರಮುಖವಾಗಿ ಇಂದಿರಾ ಗಾಂಧಿ ಅವರಾಗಿರ್ಬಹುದು. ಹೌದಾ? ಅದೇ ರೀತಿಯಾಗಿ ಮನಮೋಹನ್ ಸಿಂಗ್ ಅವರಾಗಿರ್ಬಹುದು. ಇವರೆಲ್ಲ ಏನಪ್ಪ ರಾಜ್ಯಸಭೆಯ ಸದಸ್ಯರಾಗಿ ನೇಮಕರಾದವರು. ಏನ ನಮಗ ಪ್ರೆಸಿಡೆಂಟ್ ಪೋಸ್ಟ್ಗೆ ಎಷ್ಟು ಏನಪ್ಪ ಅಂದ್ರ ಏಜ್ ಬೇಕ್ರಿ? 35 ವರ್ಷ. ವೈಸ್ ಪ್ರೆಸಿಡೆಂಟ್ ಪೋಸ್ಟ್ಗೆ 35 ವರ್ಷ. ಹೌದಾ? ಲೋಕಸಭಾಗ 25 ವರ್ಷ, ರಾಜ್ಯಸಭಾಗ 30 ವರ್ಷ ವಹಿಸ್ಬೇಕು. ಹೋಟ್ ಹಾಕಾಕ 18, ಮದುವೆ ಆಗಾಕ 21. ಸೊ ಈ ರೀತಿಯಾಗಿನಪ್ಪ ನಾವು ಏಜ್ ಲಿಮಿಟ್ ಗಳನ್ನ ಕಾಣ್ತೀವಿ. ಹೌದಾ? ಹಾಗಾದ್ರೆ ನಾನು ಗ್ರಾಮ ಪಂಚಾಯತಿಗಳ ಚುನಾವಣೆಯನ್ನ ಸ್ಪರ್ಧಿಸಬೇಕಾದ್ರೆ ನನಗೆ 21 ವಯಸ್ಸಾಗಿರ್ಬೇಕು ನೋಡ್ರಿ. ಅಂದಾಗ ಮಾತ್ರ ಏನಪ್ಪ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಲಿಕ್ಕೆ ಅರ್ಹತೆಯನ್ನ ಪಡ್ಕೊಂಡೆ. ಹಾಗಾದ್ರೆ ಈ ಗವರ್ನರ್ಗಳನ್ನ 155ನೇ ಆರ್ಟಿಕಲ್ ಪ್ರಕಾರ, 155ನೇ ಆರ್ಟಿಕಲ್ ಪ್ರಕಾರ ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಇವರು ಒಂದು ಅಥವಾ ಎರಡು ರಾಜ್ಯಗಳಿಗೆ ಹೆಚ್ಚುವರಿಯಾಗಿರ್ಬೋದ ಗವರ್ನರ್ ಆಗಿಯೂ ಸೇವೆಯನ್ನ ಸಲ್ಲಿಸಬಹುದು. ಓಕೆನಾ? ಈಗ ನೋಡ್ರಿ ಕೇರಳ ರಾಜ್ಯದ್ದು ಮೊಹಮ್ಮದ್ ಆರಿಫ್ ಅದಾರ. ಹೌದಾ? ಕರ್ನಾಟಕ ರಾಜ್ಯದ್ದು ತಾವರ್ಚಂದ್ ಗೆಹ್ಲೋಟ್ ಅದಾರ. ಸೊ ಹಿಂಗ ಏನಪ್ಪ ಗವರ್ನರ್ಗಳನ್ನ ನಾವು ಕಾಣ್ತೀವಿ. ಪ್ರತಿಯೊಂದು ರಾಜ್ಯಕ್ಕೇನಪ್ಪ ಗವರ್ನರ್ಗಳನ್ನ ರಾಷ್ಟ್ರಪತಿಯವರು 155ನೇ ಆರ್ಟಿಕಲ್ ಪ್ರಕಾರ ನೇಮಕ ಮಾಡಿರ್ತಾರ. ಹಾಗಾದ್ರೆ ಕ್ವಶನ್ ಏನಪ್ಪ ಅಂದ್ರ ಹೂ ಇಸ್ ದ ಫಸ್ಟ್ ಸಿಟಿಜನ್ ಆಫ್ ದಿ ಇಂಡಿಯನ್ ಸ್ಟೇಟ್ ಅಂತ ಕೇಳಿದಂದ್ರ ಅದು ಗವರ್ನರ್ ನೋಡ್ರಿ. ಯಾರ್ರಿ ಗವರ್ನರ್ ಅನ್ನೋದು? ಸೊ ಇದನ್ನು ಬಹಳ ಮುಖ್ಯ ರೀ ಸ್ನೇಹಿತರೆ. ಓಕೆ, ಇನ್ನ ನೆಕ್ಸ್ಟ್ ಕ್ವಶನ್ಗೆ ನಾವು ಮೂವ್ ಆಗೋಣ. ಸೊ ಹೌ ಮೆನಿ ಮೆಂಬರ್ಸ್ ಆಫ್ ದಿ ಅಪ್ಪರ್ ಹೌಸ್ ಕ್ಯಾನ್ ಬಿ ನಾಮಿನೇಟೆಡ್ ಬೈ ದಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ಕೇಳ್ಯಾರ. ಭಾರತ ದೇಶದ ರಾಷ್ಟ್ರಪತಿಯವರು ಅಪ್ಪರ್ ಹೌಸ್ ಅಂದ್ರೆ ಏನ್ರಿ? ರಾಜ್ಯಸಭೆ. ಆ ರಾಜ್ಯಸಭೆಗೆ ರಾಷ್ಟ್ರಪತಿಯವರು ಎಷ್ಟು ಮಂದಿಯವರನ್ನ ನಾಮಿನೇಟ್ ಮಾಡ್ತಾರಂದ್ರ ಒಟ್ಟು 12 ಮಂದಿಯನ್ನ ಏನ್ ಮಾಡ್ತಾರಂದ್ರ ನಾಮಿನೇಟ್ ಮಾಡ್ತಾರ. ಸೊ 12 ಮಂದಿಯನ್ನ ರಾಷ್ಟ್ರಪತಿಯವರು ಏನ್ ಮಾಡ್ತಾರಂದ್ರ ರಾಜ್ಯಸಭೆಗೆ ನಾಮಿನೇಟ್ ಮಾಡ್ತಾರ ಅನ್ನೋದನ್ನ ನಾವು ನೋಡ್ತೀವಿ. ಇವರು ಕಲೆ, ಸಾಹಿತ್ಯ, ಸಂಗೀತ ಈ ಭಾಗದಿಂದ ಏನಪ್ಪ ಆಯ್ಕೆಯಾಗಿ ಬಂದಿರ್ತಾರೆ, ಸೋಷಿಯಲ್ ವರ್ಕ್. ಓಕೆ, ಏನ ಇದಕ್ಕೆ ಸರಿಯಾದಂತ ಉತ್ತರ ಸಿ ನೋಡ್ರಿ. ಕರೆಕ್ಟ್ ಆನ್ಸರ್ ಏನದ, ಯಾವ್ದನ್ನು ಮಿಸ್ ಮಾಡ್ಕೋಬೇಡ್ರಿ. ಓಕೆನಾ? ಪ್ರತಿಯೊಂದು ಕೂಡ ಏನಪ್ಪ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್ಸ್ ಗಳದಾವ. ಓಕೆ, ಏನ ಮುಂದಿನ ಪ್ರಶ್ನೆಗೆ ನಾನು ಮೂವ್ ಆಗ್ತಾನು. 7ನೇ ಪ್ರಶ್ನೆ ಈ ರೀತಿ ಇದೆ. Which of the following amendments is also called the small constitution of India? So, ಈ ಕೆಳಗಿನವುಗಳಲ್ಲಿ ಯಾವುದು ಅತಿ ಚಿಕ್ಕ ಸಂವಿಧಾನ ಅಂತ ಕರೀಲಾಗ್ತೈತಿ? ಅದಾ ಮಿನಿ ಸಂವಿಧಾನ ಅಂತ ಯಾವುದನ್ನ ಕರೀತಾರ ಅಂತ ಕೇಳ, ಸ್ಮಾಲ್ ಕಾನ್ಸ್ಟಿಟ್ಯೂಷನ್. ಸೊ ಭಾರತ ದೇಶದಲ್ಲಿ ಇಲ್ಲಿವರೆಗೆ ಏನಪ್ಪ 105 ಅಮೆಂಡ್ಮೆಂಟ್ಗಳು ಆಗ್ಯಾವ್ರಿ. ಓಕೆನಾ? ಅದರಲ್ಲಿ ಸೊ ಅನೇಕ ಅಮೆಂಡ್ಮೆಂಟ್ಗಳನ್ನ ನಾವು ನೋಡ್ತೀವ್ರಿ. ಅದರಲ್ಲಿ ಒಂದು ಅಮೆಂಡ್ಮೆಂಟ್ 42ನೇ ಅಮೆಂಡ್ಮೆಂಟ್. ಈ 42ನೇ ಅಮೆಂಡ್ಮೆಂಟ್ ಅನ್ನ ಯಾವಾಗ ಮಾಡ್ರಂದ್ರ ಕೇಳ್ರಿ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್ ರೇ. ನಮ್ಮ ಇಂದಿರಾ ಗಾಂಧಿ ಅವರ ಕಾಲಾವಧಿಯಲ್ಲಿ ಆಗ್ತೈತ್ರಿ ಅದು. ಓಕೆನಾ? ಇಂದಿರಾ ಗಾಂಧಿ ಅವರ ಕಾಲಾವಧಿಯಲ್ಲಿ ಆಗ್ತೈತ್ರಿ. 1976ರಲ್ಲಿ 42ನೇ ಅಮೆಂಡ್ಮೆಂಟ್ ಅನ್ನ ಮಾಡ್ತಾರೆ. ಕಾರಣ ಏನು? ಏನ್ ಕಾರಣ ಅಂದ್ರ
ಆ ಸಮಯದಲ್ಲಿ ಇಂದಿರಾ ಗಾಂಧಿಯ ವಿರುದ್ಧ ಆಡಳಿತ ವಿರೋಧಿ ಅಲೆ ಎದ್ದಿರ್ತೈತ್ರಿ. ಆಡಳಿತ ವಿರೋಧಿ ಅಲೆ ಎದ್ದಿರುವಂತಹ ಸಂದರ್ಭದಲ್ಲಿ ಆಗ ನಮ್ಮ ದೇಶದ ಜನರು ಏನ್ ಮಾಡತ್ತಾರಂದ್ರ ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನ ನಾಶ ಮಾಡಕತ್ರು. ಆಗ ಇಂದಿರಾ ಗಾಂಧಿಯವರು ಏನ್ ಮಾಡ್ಕೊಂತಾರಂದ್ರ ನೋಡ್ರಿ, ನಮ್ಮ ದೇಶದ ಜನರಿಗೆ ಅವರು ದೇಶಕ್ಕಾಗಿ ನಿರ್ವಹಿಸಬೇಕಾದಂತ ಕರ್ತವ್ಯಗಳ ಬಗ್ಗೆ ಅರಿವಿಲ್ಲ ಅಂತ ಏನ್ ಮಾಡ್ತಾರಂದ್ರ ಒಂದು ಆಯೋಗವನ್ನ ನೇಮಕ ಮಾಡ್ತಾರೆ. ಆ ಆಯೋಗನ ಯಾವ್ದಂದ್ರ ಸರ್ದಾರ್ ಸರ್ನ್ ಸ್ವಿಂಗ್ ಆಯೋಗ, ಸರ್ದಾರ್ ಸ್ವರ್ಣ ಸಿಂಗ್ ಆಯೋಗವನ್ನ ನೇಮಕ ಮಾಡ್ತಾರೆ. ಈ ಸರ್ದಾರ್ ಸರ್ನ್ ಸ್ವಿಂಗ್ ಆಯೋಗ ರಷ್ಯಾ ದೇಶದ ಸಂವಿಧಾನವನ್ನ ಅಧ್ಯಯನ ಮಾಡ್ತೈತಿ. ರಷ್ಯಾ ದೇಶದ ಸಂವಿಧಾನವನ್ನ ಅಧ್ಯಯನ ಮಾಡಿ 10 ಮೂಲಭೂತ ಕರ್ತವ್ಯಗಳನ್ನ ಕೊಡ್ತೈತಿ. ಸೊ ಹಾಗಾದ್ರೆ ರಷ್ಯಾ ದೇಶದ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳಾದವು, ನಾವು ರಷ್ಯಾ ದೇಶದ ಸಂವಿಧಾನದಿಂದ ಮೂಲಭೂತ ಕರ್ತವ್ಯಗಳನ್ನ ಎರವಲಾಗಿ ಪಡ್ಕೋತೀವಿ. ಸೊ ಎರವಲಾಗಿ ಪಡೆಯುವುದಕ್ಕೊಳ್ಳುವುದರ ಮೂಲಕ ಆ 42ನೇ ತಿದ್ದುಪಡಿಯ ಮೂಲಕ 1972ರಲ್ಲಿ ನಾವೇನ್ ಮಾಡ್ತೀವಿ ಅಂದ್ರ ಫಂಡಮೆಂಟಲ್ ಡ್ಯೂಟೀಸ್ ಅನ್ನಾಗಿ ಸೇರಿಸ್ತೀವಿ. ಇಂದಿರಾ ಗಾಂಧಿ ಸೇರಿಸಿದ್ದು 10, ಬಟ್ 2002ರಲ್ಲಿ 86ನೇ ಅಮೆಂಡ್ಮೆಂಟ್ ಪ್ರಕಾರ 6ರಿಂದ 14 ವರ್ಷದ ಮಕ್ಕಳಿಗೆ ಅಂದ್ರೆ 6 to 14 ಇಯರ್ಸ್ ಚಿಲ್ಡ್ರನ್ಸ್ಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಫ್ರೀ ಅಂಡ್ ಕಂಪಲ್ಸರಿ ಎಜುಕೇಶನ್ ಅಂತ ಮಾಡಿದ್ವಿ. ಓಕೆನಾ, ಅದನ್ನು ಕೂಡ ಏನಪ್ಪ 11ನೇ. ಈಗ ಪ್ರೆಸೆಂಟ್ ಫಂಡಮೆಂಟಲ್ ಡ್ಯೂಟೀಸ್ ಅಂದ್ರೆ ಎಷ್ಟು ಹೇಳ್ರಿ, 11 ಅದಾವ. ಎಷ್ಟದಾವ್? 11 ಫಂಡಮೆಂಟಲ್ ಡ್ಯೂಟೀಸ್, 6 ಫಂಡಮೆಂಟಲ್ ರೈಟ್ಸ್. ಓಕೆ, ಇದ ಅಷ್ಟೇ ಸೇರಿಸಿದಕ್ಕೆ ಇದಕ್ಕೆ ಮಿನಿ ಕಾನ್ಸ್ಟಿಟ್ಯೂಷನ್ ಅಂತ ಕರೆದ್ರೇನ್ರಿ? ಅಲ್ರಿ, ಕೇಂದ್ರ ಪಟ್ಟಿಯಲ್ಲಿರುವಂತಹ 5 ವಿಷಯಗಳನ್ನು ತಂದು ಏನ್ ಮಾಡಿದ್ರ ಸಮವರ್ಥ ಪಟ್ಟಿಗೆ ಒಯ್ಯುತ್ತಾರೆ. ಕನ್ಕರೆಂಟ್ ಲಿಸ್ಟ್ ನಿಂದ ತಂದು ಏನಪ್ಪ ಸ್ಟೇಟ್ ಲಿಸ್ಟ್ ಅಲ್ಲಿ ಏನಪ್ಪಾ ಸಾರಿ ಸೆಂಟ್ರಲ್ ಲಿಸ್ಟ್ ನಿಂದ ತಂದು ಕನ್ಕರೆಂಟ್ ಲಿಸ್ಟ್ ನಲ್ಲಿ ಏನಪ್ಪಾ ಹಾಕಿದ್ರು ಸಮವರ್ಥ ಪಟ್ಟಿ ಅಂದ್ರೆ ಕೇಂದ್ರ ಮತ್ತು ರಾಜ್ಯಗಳಿಗೆ ಎರಡಕ್ಕೂ ಏನಪ್ಪಾ ಸಂಬಂಧ ಅದ. ಮತ್ತೇನ್ ಮಾಡಿದ್ರು ಇದೇ ಅಮೆಂಡ್ಮೆಂಟ್ ಪ್ರಕಾರ, ಇದೇ 42ನೇ ಅಮೆಂಡ್ಮೆಂಟ್ ಪ್ರಕಾರ ನೋಡ್ರಿ. ಓಕೆನಾ, ಮತ್ತೇನ್ ಮಾಡಿರಂದ್ರ 42ನೇ ಅಮೆಂಡ್ಮೆಂಟ್ ಪ್ರಕಾರ, 42ನೇ ಅಮೆಂಡ್ಮೆಂಟ್ ಪ್ರಕಾರ 1 ಫಂಡಮೆಂಟಲ್ ಡ್ಯೂಟೀಸ್ ಸೇರ್ಸ್ಯಾರ, 1 ಏನಪ್ಪಂದ್ರ ಸೆಂಟ್ರಲ್ ಲಿಸ್ಟ್ ನಿಂದ 5 ಏನಪ್ಪಂದ್ರ ವಿಷಯಗಳನ್ನ ತಂದು ಸ್ಟೇಟ್ ಲಿಸ್ಟ್ ಹಾಕ್ಯಾರ. ಇನ್ನೊಂದೇನ್ ನೋಡ್ರಿ ಏನಪ್ಪಂದ್ರ ಈ ಪ್ರಿಯಾಂಬಲ್ ಅಂತ ಬರ್ತೈತ್ರಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ, ಪಿಟಿಕೆ ಅಂತ ಕರಿತೀವಿ ನಾವು ಪ್ರಸ್ತಾವನೆ. ಆ ಪ್ರಿಯಾಂಬಲ್ಗೆ ಇಂದಿರಾ ಗಾಂಧಿ 3 ವರ್ಡ್ ಅನ್ನ ಸೇರಿಸ್ತಾಳೆ. ಆ 3 ವರ್ಡ್ ಯಾವುದು? 1 ಸೆಕ್ಯುಲರಿಸಮ. ಓಕೆ, ಸೆಕ್ಯುಲರಿಸಮ್ ಅನ್ನೋದನ್ನ ಕಾಣ್ತೀವಿ. ಅದೇ ರೀತಿಯಾಗಿ ಸೋಷಿಯಲಿಸ್ಟ್, ಅದೇ ರೀತಿಯಾಗಿ ಈಕ್ವಾಲಿಟಿ. ಕೇರ ಸೆಕ್ಯುಲರಿಸಮ್, ಸೋಷಿಯಲಿಸ್ಟ್, ಈಕ್ವಾಲಿಟಿ ಎನ್ನುವಂತ 3 ಪದಗಳನ್ನ 42ನೇ ಅಮೆಂಡ್ಮೆಂಟ್ ಪ್ರಕಾರ ಸೇರಿಸ್ತಾರೆ. ಮತ್ತೇನು ಶೀರ್ಷಾರು, ಮತ್ತೇನ್ ಮಾಡ್ರಂದ್ರ ಈ ಲೋಕಸಭೆ ಅಧಿಕಾರಾವಧಿ 5 ವರ್ಷ ಇರ್ತೈತಿ, ಬಟ್ ಇಂದಿರಾ ಗಾಂಧಿ ಸರ್ಕಾರ ಏನ್ ಮಾಡ್ತೈತೆ ಅಂದ್ರೆ ಅದನ್ನ 6 ವರ್ಷಕ್ಕೆ ಏರಿಸ್ತೈತಿ. ಅದು ಯಾವ ಅಮೆಂಡ್ಮೆಂಟ್ ಪ್ರಕಾರ ಅಂದ್ರೆ 42ನೇ ಅಮೆಂಡ್ಮೆಂಟ್. ಇನ್ನ ಅನೇಕ ಏನಪ್ಪಾ ಅಂದ್ರೆ ಬದಲಾವಣೆಗಳನ್ನ ಮಾಡಿದ್ರು. ಅದಕ್ಕಾಗಿ ಈ ಒಂದು ಅಮೆಂಡ್ಮೆಂಟ್ ಅನ್ನ ಏನ್ 1976ರಲ್ಲಿ ಮಾಡಿದ್ರಲ್ಲ ಆ ಒಂದು ಅಮೆಂಡ್ಮೆಂಟ್ ಅನ್ನ ಮಿನಿ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಆರ್ ಇಂದಿರಾ ಕಾನ್ಸ್ಟಿಟ್ಯೂಷನ್ ಅಂತ ಕರೀತಾರೆ. ಇಂದಿರಾ ಗಾಂಧಿ ಕಾನ್ಸ್ಟಿಟ್ಯೂಷನ್ ಅಂತನೂ ಏನಪ್ಪಂದ್ರ ಕರೀಲಾಗ್ತೈತಿ ಅನ್ನೋದನ್ನ ಕಾಣ್ತೀವಿ. ಏನ ನೆಕ್ಸ್ಟ್ ಕ್ವಶನ್ ಏನಪ್ಪಂದ್ರ ನಾವು ಮೂವ್ ಆಗೋಣ. ವೆನ್ ವಾಸ್ ದಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಎಸ್ಟಿಬಲೈಸ್ಡ್ ಅಂತ ಪ್ರಶ್ನೆ ಇರೋದು. ವೆನ್ ವಾಸ್ ದಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಎಸ್ಟಿಬಲೈಸ್ಡ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಬಗ್ಗೆ ಏನಪ್ಪಂದ್ರ ಒಂದು ಕ್ಲಾಸ್ ಆಗ್ತೈತಿ ಬರಾಬರಿ. ಓಕೆನ, ಆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸ್ಥಾಪನೆ ಆಗಿದ್ದು 1885 ಡಿಸೆಂಬರ್ 28ರಲ್ಲಿ. ಎಲ್ಲಿ ಸ್ಥಾಪನೆ ಆಯ್ತಿದ್ದು? ಮುಂಬೈದಲ್ಲಿ ಸ್ಥಾಪನೆ ಆಗ್ತೈತ್ರಿ. ಮುಂಬೈದಾಗ ಎಲ್ಲಿ? ಗೋಕುಲ್ ದಾಸ್ ತೇಜ್ಪಾಲ್ ಕಾಲೇಜಿನ ಆವರಣದಲ್ಲಿ ಸ್ಥಾಪನೆ ಆಗಿದ್ದು. ಹಾಗಾದ್ರೆ ಈ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ INC ಎನ್ನ ಸ್ಥಾಪನೆ ಮಾಡಿದವ್ರು ಯಾರು? AO ಹ್ಯೂಮ್ ಅವ್ರು ಏನಪ್ಪಂದ್ರ ಸ್ಥಾಪನೆ ಮಾಡ್ತಾರೆ. AO ಹ್ಯೂಮ್ ಇದನ್ನ ಈ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸ್ಥಾಪನೆಯಾದಂತಹ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ವೈಸರಾಯ ಯಾರಿದ್ದ? ಲಾರ್ಡ್ ಡಫ್ರಿನ್ ಇದ್ ನೋಡ್ರಿ. ಯಾರಿದ್ರಿ? ಲಾರ್ಡ್ ಡಫ್ರಿನ್ ಇದ್ದ. ಓಕೆನಾ, ಯಾಕೆ ಇದನ್ನ ಸ್ಥಾಪನೆ ಮಾಡಿದ್ರು? ಅದಕ್ಕೊಂದು ಕಾರಣ ಇತ್ತು. ಏನಪ್ಪಂದ್ರ 1857ರ ದಂಗೆ ಆಗಿತ್ತು. ಓಕೆನಾ, ಈ ಲಾರ್ಡ್ ಡಫ್ರಿನ್ ಇದ್ದ ಏನಪ್ಪಂದ್ರ ಭಾರತ ದೇಶದ ವೈಸರಾಯನಿಗಿದ್ದ. ಸೊ ಇವ AO ಹ್ಯೂಮ್ನ ಮಾವನು.
ತನ್ನ ಮಾವನಿಗೆ ಭಾರತ ದೇಶದಲ್ಲಿ ಈ ಒಂದು ಸಂಸ್ಥೆ ಸಹಾಯಕಾಗಲಿ ಅಂತ ಪ್ರಾರಂಭಿಸಿದ ಬಟ್ ಇದನ್ನ ನಮ್ಮ ದೇಶದ ಯುವಕರು ಇದನ್ನ ವಾಹಕವಾಗಿ ಬಳಸುತ್ತ ಸ್ವತಂತ್ರ ಹೋರಾಟಗಾರರು ಸ 1857ರ ದಂಗೆಯಂತ ಮತ್ತೊಂದು ದಂಗೆ ನಡೆಯಬಾರದು ಅನ್ನುವಂತ ಉದ್ದೇಶದಿಂದ ಸ್ಥಾಪನೆಯಾಗಿದ್ದು ಈ ಸಂಸ್ಥೆಯ ಮೂಲಕ ನಾವು ಏನು ಮಾಡ್ತೀವಿ ಅಂದ್ರೆ ಭಾರತ ಸ್ವತಂತ್ರ ಚಳವಳಿಯ ಬೇಡಿಕೆಗಳನ್ನ ಇಡ್ತೀವಿ ಹೌದಾ ಅನೇಕ ಅಧಿವೇಶನಗಳು ವಿಶೇಷವಾದಂತ ಅಧಿವೇಶನಗಳು ಬರ್ತವೆ ಹೌದಾ 1896ರ ಅಧಿವೇಶನ ಆಗಿರಬಹುದು 1906ರ ಅಧಿವೇಶನ ಹೌದಾ ಕಲ್ಕತ್ತಾದಲ್ಲಿ ಜರುಗ್ತೈತಿ ದಾದಾಭಾಯಿ ನವರೋಜಿ ಅವರು ಅಧ್ಯಕ್ಷರಾಗಿದ್ದರು ಸ್ವರಾಜ್ ಎನ್ನುವಂತ ಪದವನ್ನ ಏನಪ್ಪಾ ಬಳಸ್ತಾರ 1907ರಲ್ಲಿ ಸೂರತ್ ಅಧಿವೇಶನ ಅಂತ ನಡೀತೈತ್ರಿ ಹೌದಾ 1908ರಲ್ಲಿ ಮದ್ರಾಸ್ ಅಧಿವೇಶನ ಇಲ್ಲಿ ಕೂಡ ರಾಸ್ ಬಿಹಾರಿ ಬೋಸ ಇಲ್ಲಿ ಕೂಡ ರಾಸ್ ಬಿಹಾರಿ ಬೋಸ ಸೂರತ್ ಒಡಕುಂಟಾಗ್ತೈತಿ 1911ರಲ್ಲಿ ಏನಪ್ಪಾ ಮತ್ತೆ ಏನಪ್ಪಾ ಕಲ್ಕತ್ತಾ ಅಧಿವೇಶನ 1916ರಲ್ಲಿ ಲಕ್ನೌ ಅಧಿವೇಶನ ಲಕ್ನೌ ಟ್ರೀಟಿ ನಡೀತೈತಿ 1917ರ ಅಧಿವೇಶನ ಕಲ್ಕತ್ತಾ ಅಧಿವೇಶನ ಅನಿವೇಶಂಟ್ ರವರು ಅಧ್ಯಕ್ಷರಾಗಿರ್ತಾರ ಹಿಂಗ ಸುಮಾರು ಇಲ್ಲ ಅಂದ್ರ ಒಂದು ಅನೇಕ ಅಧಿವೇಶನಗಳು 1946ರವರೆಗೂ ಅಧಿವೇಶನಗಳು ನಡೆದವ ಮೀರತ್ ನಲ್ಲಿ ನಡೆದು ಈ ಮೀರತ್ ಅಧಿವೇಶನದ ಅಧ್ಯಕ್ಷರಾಗಿ ಜೆ ಬಿ ಕೃಪಲಾನಿ ಅವರು ನೇಮಕರಾಗಿರ್ತಾರೆ ಅದರಲ್ಲಿ ವಿಶೇಷವಾದಂತಹ ಅಧಿವೇಶನಗಳು 1916ರ ಅಧಿವೇಶನ 11ರ ಅಧಿವೇಶನ 7ರ ಅಧಿವೇಶನ 1900 ಏನಪ್ಪಾ 17ರ ಅಧಿವೇಶನ 1924ರ ಅಧಿವೇಶನ 1925ರ ಅಧಿವೇಶನ 1929ರ ಅಧಿವೇಶನ 1931ರ ಅಧಿವೇಶನ 1938ರ ಅಧಿವೇಶನ 1939ರ ಇವೆಲ್ಲ ಅಧಿವೇಶನಗಳು ಏನಪ್ಪಾ ವೆರಿ ಇಂಪಾರ್ಟೆಂಟ್ ಇರೋದನ್ನ ನಾವು ನೋಡ್ತೀವಿ ಓಕೆ ಅವುಗಳ ಬಗ್ಗೆ ಮುಂದಿನ ಕ್ಲಾಸ್ಗಳಲ್ಲಿ ಏನಪ್ಪಾ ಡಿಸ್ಕಷನ್ ಮಾಡ್ಕೋತ ಹೋಗೋಣ ನಾವು ಸೊ ಇನ್ನೊಂದು ನೋಡ್ರಿ ಇಲ್ಲಿ ವೆರಿ ಇಂಪಾರ್ಟೆಂಟ್ ಕೆಲವೊಂದು ಇಸ್ವಿಗಳನ್ನ ಕೊಟ್ಟಾನ ಸ್ನೇಹಿತರೆ ಅವುಗಳು ಕೂಡ ಏನಪ್ಪಾ ನಾವು ನೋಡ್ಕೋಬೇಕ್ರಿ ಹೌದಾ ಕೇವಲ ಒಂದ ಇಸ್ವಿ ನೋಡಿ ಬಿಡೋದಲ್ಲ 1853ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಲಾರ್ಡ್ ಡೌಲ್ ಹೌಸಿ ಅವ್ರು ಏನ್ ಮಾಡ್ತಾರಂದ್ರ ಮುಂಬೈದಿಂದ ಠಾಣಾದವರೆಗೆ ಭಾರತ ದೇಶದಲ್ಲಿ ಟ್ರೇನ್ ಅನ್ನ ಬಿಡ್ತಾರೆ ಮುಂಬೈದಿಂದ ತಾನಾವರೆಗೆ ಮೊದಲ ಟ್ರೇನ್ ಓಡ್ತೈತ್ರಿ ಹೌದಾ ಸೊ 34 ಕಿಲೋಮೀಟರ್ ಹೊಡೆಯುತ್ತೆ ನೋಡ್ರಿ 34 ಕಿಲೋಮೀಟರ್ ಮೊದಲು ಭಾರತ ದೇಶದಲ್ಲಿ ರೈಲು ಹಳಿ ಹಾಕಿದ್ದು ಮುಂಬೈದಿಂದ ತಾನ 34 ಕಿಲೋಮೀಟರ್ ಲಾರ್ಡ್ ಡಾಲ್ಹೌಸಿ 1857ರಲ್ಲಿ ಫಸ್ಟ್ ಇಂಡಿಪೆಂಡೆಂಟ್ ವಾರ್ ಆಫ್ ಇಂಡಿಯಾ ನಡೆದೈತ್ರಿ 1862ರಲ್ಲಿ ಏನಪ್ಪಾ ಮೊಟ್ಟ ಮೊದಲ ಹೈಕೋರ್ಟ್ ಸ್ಟಾರ್ಟ್ ಆಗೈತಿ ಅನ್ನೋದನ್ನ ನಾವು ಕಾಣ್ತೀವಿ ಹೈಕೋರ್ಟ್ ಓಕೆ ಕಲ್ಕತ್ತಾ ಹೈಕೋರ್ಟ್ ಏನಪ್ಪಾ ಫಸ್ಟ್ ಹೈಕೋರ್ಟ್ ಇನ್ ದಿ ಇಂಡಿಯಾ ಸೊ ಒಟ್ಟಾರೆಯಾಗಿ ಮೂರು ಹೈಕೋರ್ಟ್ಗಳು ಮದ್ರಾಸ್ ಹೈಕೋರ್ಟ್ ಕಲ್ಕತ್ತಾ ಹೈಕೋರ್ಟ್ ಬಾಂಬೆ ಹೈಕೋರ್ಟ್ ಅಂತ ಅದರಲ್ಲಿ ಮೊದಲ ಹೈಕೋರ್ಟ್ ಯಾವ್ದಂದ್ರ ಕಲ್ಕತ್ತಾ ಹೈಕೋರ್ಟ್ ಸುಪ್ರೀಂ ಕೋರ್ಟ್ 1773ರ ರೆಗ್ಯುಲೇಟಿಂಗ್ ಕಾಯ್ದೆ ಮೂಲಕ 1774ರಲ್ಲಿ ಸ್ಟಾರ್ಟ್ ಆಗಿದ್ರು ಓಕೆ ಏನ ನೆಕ್ಸ್ಟ್ ಕ್ವಶನ್ ನಾವ ಮೂವ್ ಆಗೋಣ ನೆಕ್ಸ್ಟ್ ಕ್ವಶನ್ ಈ ರೀತಿ ಐತಿ ವಿತ್ ವಿಚ್ ವಾರ್ ಈಸ್ ಸಿರಾಜ್ ಉದ್ ದೌಲ್ ಆಲಂ ಸೆಕೆಂಡ್ ರಿಲೇಟೆಡ್ ಅಂತ ಕೇಳೇನೆ ಅಂದ್ರ ಸಿರಾಜ್ ಉದ್ ದೌಲನಿಗೆ ಸಂಬಂಧಪಟ್ಟಿರುವಂತಹ ಒಂದು ಯುದ್ಧ ಯಾವುದು ಎರಡನೇ ಸಿರಾಜ್ ಉದ್ ದೌಲ್ ಆಲಂನಿಗೆ ಇಲ್ಲಿ ಬ್ಯಾಟಲ್ ಆಫ್ ಮೈಸೂರ್ ಅಂತ ಕೊಟ್ಟಾನೆ ಮೈಸೂರು ಯುದ್ಧಗಳು ಯಾರಿಗೆ ಸಂಬಂಧಪಟ್ಟವ್ರಿ ಟಿಪ್ಪು ಸುಲ್ತಾನಿಗೆ ಸಂಬಂಧಪಟ್ಟಿರುವುದು ಬ್ಯಾಟಲ್ ಆಫ್ ಬಾಕ್ಸಾರ್ ಅಂತ ಕೊಟ್ಟಾನೆ 1764ರಲ್ಲಿ ನಡೀತು ಇದು ಸಂಬಂಧಪಟ್ಟಿರುವುದು ಯಾರಂದ್ರ ಮೀರ್ ಖಾಶಿಂಗೆ ಅಲ್ಲ ಆಮೇಲೆ ಬ್ಯಾಟಲ್ ಆಫ್ ಪಾನಿಪತ್ ಕೊಟ್ಟಾನೆ ಅಲ್ಲ ಬ್ಯಾಟಲ್ ಆಫ್ ಪ್ಲಾಸಿ ಕೊಟ್ಟಾನ್ರಿ 1757ರಲ್ಲಿ ನಡೆದೈತ್ರಿ ಇದು ಸಿರಾಜ್ ಉದ್ದೌಲ್ ಮತ್ತು ರಾಬರ್ಟ್ ಕ್ಲೈವ್ ಮಧ್ಯೆ ಬ್ಯಾಟಲ್ ಆಫ್ ಪಾನಿಪತ್ ನಡೆದೈತ್ರಿ ಬ್ಯಾಟಲ್ ಆಫ್ ಪ್ಲಾನಿಪತ್ಗಳು ಒಟ್ಟು ಮೂರು ಬ್ಯಾಟಲ್ ಆಫ್ ಪ್ಲಾನಿಪತ್ಗಳು ನಡೆದವು ಇವು ನಾಲ್ಕು ಇವ ಮೂರು ಇಲ್ಲಿ ಒಂದು ಬಾಬರ್ ಮತ್ತು ಇಬ್ರಾಹಿಂ ಲೋಧಿ ಅಕ್ಬರ್ ಮತ್ತು ಹೇಮು ಅಹಮದ್ ಶಾ ಅಬ್ದಾಲಿ ಮತ್ತು ಮರಾಠರು ಒಟ್ಟು ಮೂರು ಪಾನಿಪತ್ ಕದನ ಹಾಗಾದ್ರೆ ಇಲ್ಲಿ ಸರಿಯಾದಂತ ಉತ್ತರ ಯಾವ್ದಂದಂಗಾಯ್ತು ಸ್ನೇಹಿತರೆ ಸಿ ಏನಪ್ಪಂದ್ರ ಸರಿಯಾದಂತಹ ಉತ್ತರ ಓಕೆ ನೋಡ್ರಿ ಬ್ಯಾಟಲ್ ಆಫ್ ಪ್ಲಾಸಿ ಕದನದಲ್ಲಿ ಏನಪ್ಪಂದ್ರ ಸಿರಾಜ್ ಉದ್ದೌಲ್ಗೆ ಸಂಬಂಧಪಟ್ಟೈತಿ 1757ರಲ್ಲಿ ಸಿರಾಜ್ ಉದ್ದೌಲ್ ಮತ್ತು ರಾಬರ್ಟ್ ಕ್ಲೈವ್ ಮಧ್ಯೆ ಏನಪ್ಪಂದ್ರ ಪ್ಲಾಸಿ ಕದನ ನಡೀತೈತಿ ಕದನ ನಡಿಲಿಕ್ಕೆ ಕಾರಣ ಏನ್ ಮಾಡ್ತಾ ಕಾರಣ ಏನಪ್ಪಂದ್ರ ರಾಬರ್ಟ್ ಕ್ಲೈವ್ ಇದ್ದವನು ದಸ್ತಕಗಳನ್ನ ದುರುಪಯೋಗ ಪಡಿಸ್ತಾನ ಸಿರಾಜ್ ಉದ್ದೌಲನ ಅನುಮತಿ ಇಲ್ಲದೆ ಬಂಗಾಳದಾದ್ಯಂತ ಏನಪ್ಪಂದ್ರ ಕೋಟೆಗಳನ್ನ ನಿರ್ಮಿಸ್ತಾನ
ಹೌದಾ. ಆಮೇಲೆ ಕಲ್ಕತ್ತಾ ಕಪ್ಪು ಕೋಣೆಯ ದುರಂತ, ಬ್ಲ್ಯಾಕ್ ಹೋಲ್ ಟ್ರೆಜರಿ ಅಂತ ನಡೀತೈತ್ರಿ, ಬ್ಲ್ಯಾಕ್ ಹೋಲ್ ಟ್ರೆಜರಿ, ಅದು ಕೂಡ ಏನಂತಂದ್ರೆ ಕಾರಣ ಆಗ್ತೈತ್ರಿ 1756ರದ್ದು. ಓಕೆ, ಇವೆಲ್ಲ ಪ್ರಮುಖವಾದಂತ ಘಟನಾವಳಿಗಳಿಂದ ಏನಪ್ಪ ಅಂದ್ರ ಈ ಪ್ಲಾಸಿ ಎನ್ನುವಂತ ಕದನ ನಡೀತು. ಹಾಗಾಗಿ ಸಿರಾಜುದ್ದೌಲನಿಗೆ ಸಂಬಂಧಪಟ್ಟಿರುವಂತ ಈ ಕೆಳಗಿನ ಯುದ್ಧ ಯಾವ್ದಂದ್ರ ಬ್ಯಾಟಲ್ ಆಫ್ ಪ್ಲಾಸಿ ಅನ್ನೋದನ್ನ ಕಾಣ್ತೀವಿ ಸ್ನೇಹಿತರು. ಓಕೆ, ಏನ ಮುಂದಿನ ಪ್ರಶ್ನೆಗೆ ನಾವು ಮೂವ್ ಆಗೋಣ. ಮುಂದಿನ ಪ್ರಶ್ನೆ ಈ ರೀತಿ ಇತ್ತು, ವಿಚ್ ಒನ್ ಆಫ್ ದಿ ಫಾಲೋವಿಂಗ್ ವಾಸ್ ನಾಟ್ ಇಂಡಸ್ ವ್ಯಾಲ್ಯೂ ಸಿವಿಲೈಸೇಷನ್ ಸೈಟ್ ಅಂತ ಕೇಳ. ಪ್ರಶ್ನೆ ಭಾರಿ ಇಂಪಾರ್ಟೆಂಟ್ ಐತೆ ನೋಡ್ರಿ. ಇಂಡಸ್ ವ್ಯಾಲ್ಯೂ ಸಿವಿಲೈಸೇಷನ್, ಇದು ಭಾರತದ ನಾಗರಿಕತೆ ರೀ ಸ್ನೇಹಿತರೆ. ಇಂಡಸ್ ವ್ಯಾಲ್ಯೂ ಸಿವಿಲೈಸೇಷನ್ ಐತಲ್ಲ, ಈ ಇಂಡಸ್ ವ್ಯಾಲ್ಯೂ ಸಿವಿಲೈಸೇಷನ್ ಕಾಲಾವಧಿ ನೋಡ್ರಿ, 3000ದಿಂದ ಹಿಡಿದು, ಬಿಸಿ ಇಂದ ಹಿಡಿದು, ಕೆಲವೊಂದು ಬುಕ್ ನಾಗ ಬೇರೆ ಕೊಡ್ತಾನ, 1500 BC ವರೆಗಿನ ಕಾಲಾವಧಿ ಇದು. ಓಕೆನಾ, ಇದನ್ನ ಇಂಡಸ್ ವ್ಯಾಲ್ಯೂ ಸಿವಿಲೈಸೇಷನ್ ಅಂತ ಕರೀತಾನ. ಈ ಇಂಡಸ್ ವ್ಯಾಲ್ಯೂ ಸಿವಿಲೈಸೇಷನ್ ಅಲ್ಲಿ ಸರಿ ಸುಮಾರು ನಮಗೆ 1500 ನೆಲೆಗಳು ದೊರೆತಾವೆ. 1500 ನೆಲೆಗಳು ಏನಪ್ಪ ಅಂದ್ರ ದೊರೆತಿರೋದನ್ನ ನಾವು ನೋಡ್ತೀವಿ. ಓಕೆನಾ, ಇಂಡಸ್ ವ್ಯಾಲ್ಯೂ ಸಿವಿಲೈಸೇಷನ್ ಗೆ ಸಂಬಂಧಪಟ್ಟಿರೋದು. ಆ ಇಂಡಸ್ ವ್ಯಾಲ್ಯೂ ಸಿವಿಲೈಸೇಷನ್ ಅಲ್ಲಿ ಲೋತಾಲ್ ಎನ್ನುವುದೊಂದು, ಇದು ಡಕ್ ಯಾರ್ಡ್ ಪ್ಲೇಸ್, ಇದು ಡಕ್ ಯಾರ್ಡ್ ಅಂದ್ರ ಹಡಗು ಕಟ್ಟೆ, ಡಕ್ ಯಾರ್ಡ್ ಪ್ಲೇಸ್ ಅಂತ ಕರೀತಾನೆ. ಆಮೇಲೆ ಇನ್ನೊಂದು ಯಾವ್ದಂದ್ರ ರಂಗಪುರ ಅಂತ, ಇಲ್ಲಿ ರಾಗಿ ದೊರೆತೈತೆ ನಮಗ ರಾಗಿ. ಇನ್ನೊಂದು ಯಾವ್ದಂದ್ರ ಸುಕ್ತ ಜಂಡರ್ ಅಂತ, ಇದು ಪಾಕಿಸ್ತಾನದಾಗ ಐತ್ರಿ. ಸೊ ಇದು ಏನಪ್ಪಂದ್ರ ಭಾರತ ಇಂಡಸ್ ವ್ಯಾಲ್ಯೂ ಸಿವಿಲೈಸೇಷನ್ ದು ಪಶ್ಚಿಮಕ್ಕಿರುವಂತ ತುದಿರಿ, ಸುಕ್ತ ಜಂಡರ್ ಅನ್ನೋದು. ಹಂಗಾದ್ರೆ ಯಾವ್ದು ಸಂಬಂಧಪಟ್ಟಿಲ್ಲ ಅಂದಂಗಾಯ್ತು, ಪಾಟ್ಲಿಪುತ್ರ. ಪಾಟ್ಲಿಪುತ್ರ ಏನಪ್ಪ ಮಗಧ ಡೈನಾಸ್ಟಿ ಟೈಮ್ ನಲ್ಲಿ ಏನಪ್ಪ ಉದಯಿಸ್ತೈತ್ರಿ. ಉದಯನ್ ಅನ್ನೋನ್ ಏನಪ್ಪ ಇದರ ಸ್ಥಾಪಕ ಯಾರ್ರಿ, ಹರ್ಯಂಕ ಡೈನಾಸ್ಟಿಯ ಏನಪ್ಪ ಅಂದ್ರ ಫೇಮಸ್ ಅಂಪೈರ್ ಆದಂತ ಉದಯನ್. ಉದಯನ್ ಏನಪ್ಪ ಅಂದ್ರ ಈ ಒಂದು ಪಾಟ್ಲಿಪುತ್ರದ ಸ್ಥಾಪಕ. ಓಕೆ, ಉದಯನ್ ಎನ್ನುವನ್ ಏನಪ್ಪ ಅಂದ್ರ ಪಾಟ್ಲಿಪುತ್ರ ಎಂಬ ನಗರವನ್ನ ಸ್ಥಾಪಿಸ್ತಾನ. ಅವನು ಸ್ಥಾಪಿಸಿದಂತ ನಗರ ಮಗಧ ಸಾಮ್ರಾಜ್ಯದ ರಾಜಧಾನಿಯಾಗಿ, ನಂದ ಸಾಮ್ರಾಜ್ಯದ ರಾಜಧಾನಿಯಾಗಿ, ಮೌರ್ಯ ಸಾಮ್ರಾಜ್ಯದ ರಾಜಧಾನಿಯಾಗಿ, ಗುಪ್ತ ಸಾಮ್ರಾಜ್ಯದ ರಾಜಧಾನಿಯಾಗಿ ಕಾರ್ಯವನ್ನ ನಿರ್ವಹಿಸಿದೆ. ಹಾಗಾಗಿ ಇಂಡಸ್ ವ್ಯಾಲ್ಯೂ ಸಿವಿಲೈಸೇಷನ್ ಗೆ ಪಾಟ್ಲಿಪುತ್ರ ಸಂಬಂಧಪಟ್ಟಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಬಿ ಅನ್ನೋದು ಏನಪ್ಪ ಅಂದ್ರ ಸರಿಯಾದಂತಹ ಉತ್ತರ. ಓಕೆ, ಸೊ ಹಿಂಗ ಏನಪ್ಪ ಅಂದ್ರ ನೀವು ಅಭ್ಯಾಸನ ಮಾಡ್ಬೇಕ್ರಿ. ಇಂಡಸ್ ವ್ಯಾಲ್ಯೂ ಸಿವಿಲೈಸೇಷನ್ ಇಂಡಸ್ ನದಿಯ ದಂಡೆಯ ಮೇಲೆ ಬೆಳೆದಂದು, ಯಾವ್ಯಾವ ನದಿಗಳು ಯಾವ್ಯಾವ ನೆನಪಿಟ್ಕೋಬೇಕು. ಓಕೆ, ಒಂದು ಈಜಿಪ್ಟ್ ಎನ್ನುವಂತ ನಾಗರಿಕತೆ ಇತ್ತು, ಹೌದಾ. ಈಜಿಪ್ಟ್ ಎನ್ನುವಂತ ನಾಗರಿಕತೆ ಬೆಳೆದು ಬಂದದ್ದು ಯಾವ ನದಿಯ ದಂಡೆ ಮೇಲೆ, ನೈಲ್ ನದಿಯ ದಂಡೆ ಮೇಲೆ. ಅದಕ್ಕಾಗಿ ನೈಲ್ ಅನ್ನ ಏನಂತ ಕರಿತಾನ್ರಿ, ಗಿಫ್ಟ್ ಆಫ್ ದಿ ಈಜಿಪ್ಟ್ ಅಂತ ಕರಿತಾನ. ಗಿಫ್ಟ್ ಆಫ್ ದಿ ಈಜಿಪ್ಟ್ ಅನ್ನ ಗಿಫ್ಟ್ ಆಫ್ ದಿ ನೈಲ್ ಅಂತ ಕರಿತಾನ. ನೈಲ್ ನದಿಯ ವರಪ್ರಸಾದ ಯಾವುದು, ಈಜಿಪ್ಟ್, ಹೌದಾ. ಅದೇ ರೀತಿಯಾಗಿ ಚೀನಾ ನಾಗರಿಕತೆ, ಚೀನಾ ನಾಗರಿಕತೆ ನೋಡ್ರಿ ಯಾವ ಒಂದು ನದಿ ರೀ, ಹುವಾಂಗೋ, ಯಾಂಗ್ಸೆ, ಸಿಯಾಕಿ ಎನ್ನುವಂತ ನದಿ ರೀ. ಈ ಎಲ್ಲಾ ನದಿಯ ದಂಡೆ ಮೇಲೆ ಬೆಳೆದು ಬಂದಿರ್ತಿರೋದು, ಹೌದಾ. ಇನ್ನೊಂದು ಯಾವ್ದು ಹೇಳಿತ್ರಿ, ಮೆಸೊಪೊಟೇಮಿಯಾ ನಾಗರಿಕತೆ. ಮೆಸೊಪೊಟೇಮಿಯಾ ನಾಗರಿಕತೆ ಯುಪ್ರಿಟಿಸ್ ಮತ್ತು ಟೈಗ್ರಿಸ್ ನದಿಯ ದಂಡೆ ಮೇಲೆ ಬೆಳೆದು ಬಂದಿದೆ. ಓಕೆನಾ, ಈ ರೀತಿಯಾಗಿ ಏನಪ್ಪ ಅಂದ್ರೆ ನಮಗೆ ಸಿವಿಲೈಸೇಷನ್ಸ್ಗಳ ಮೇಲೇನು ಕ್ವಶನ್ಸ್ಗಳು ಅರೈಸ್ ಆಗ್ತಾವ. ಎಲ್ಲವೂ ಕೂಡ ಏನಪ್ಪ ಅಂದ್ರೆ ನಿಮಗಾಗಿ ನಾನು 10 ಪ್ರಶ್ನೆಗಳನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೆ ಸ್ನೇಹಿತರೆ. ಈ ಎಲ್ಲವೂ ಪ್ರಶ್ನೆಗಳದೇ ಅನ್ನೋದಲ್ಲ, ಎಲ್ಲ ಇಂಪಾರ್ಟೆಂಟ್ ರೀ. ಯಾವುದು ಕೂಡ ಏನಪ್ಪ ಅಂದ್ರೆ ನೆಗ್ಲೆಕ್ಟ್ ಮಾಡಬಾರ್ದು. ನೆಗ್ಲೆಕ್ಟ್ ಮಾಡಿದ್ರೆ ನಾವು ಏನಪ್ಪ ಅಂದ್ರೆ ನೆಗ್ಲೆಕ್ಟ್ ಆಗಿ ಹೋಗ್ತೀವಿ ಅನ್ನೋದನ್ನ ಕಾಣ್ತೀವಿ. ಹಾಗಾಗಿ ಸೊ ಪ್ರತಿಯೊಂದನ್ನು ಕೂಡ ಏನಪ್ಪ ಅಂದ್ರೆ ನೀವು ಫೋಕಸ್ ಅನ್ನ ಮಾಡ್ರಿ ಅಂತ ಹೇಳ್ತಾ, ನಮ್ಮ ಒಂದು ಸಂಸ್ಥೆಯಲ್ಲಿ ಈಗಾಗಲೇ ಏನಪ್ಪ ಅಂದ್ರೆ ಸುಮಾರು ಒಂದು 400ಕ್ಕಿಂತ ಹೆಚ್ಚು ಮಂದಿ ಏನಪ್ಪ ಅಂದ್ರೆ ಕೇಂದ್ರ ಸರ್ಕಾರದ ಹುದ್ದೆಯಲ್ಲಿ ಸೇವೆಯನ್ನ ಸಲ್ಲಿಸಾಕ್ತಾರ. ನೀವು ಕೂಡ ನಮ್ಮ ಸಂಸ್ಥೆಯಲ್ಲಿ ಬಂದು ಅಡ್ಮಿಷನ್ ಅನ್ನ ತೆಗೆದುಕೊಳ್ಳುವುದರ ಮೂಲಕ ಕೇಂದ್ರ ಸರ್ಕಾರದ ಹುದ್ದೆಯಲ್ಲಿ ನೀವು ಕೂಡ ಆಯ್ಕೆ ಆಗ್ರಿ. ಸೊ ನಮ್ಮ ನಮ್ಮ ಒಂದು ಸಂಸ್ಥೆಯಲ್ಲಿ ನೋಡ್ರಿ ಯುನಿಟರಿ ಮೆಥಡ್ ನಲ್ಲಿ ಏನಪ್ಪ ಅಂದ್ರೆ ಟೀಚ್ ಮಾಡುವಂತ ಟೀಚರ್ಸ್ ಗಳದಾರ, ಟ್ರೈನರ್ಸ್ ಗಳದಾರ, ಎಲ್ಲರೂ ಕೂಡ ಏನಪ್ಪ ಅಂದ್ರೆ ನಿಮ್ಮ ಜೊತೆಗೆ ಸಾಥ್ ಅನ್ನ ಕೊಡ್ತಾರ. ಆಮೇಲೆ ನಮ್ಮ ಒಂದು ಸಂಸ್ಥೆಯಲ್ಲಿ ನೋಡ್ರಿ ಯಾವ ರೀತಿ ವರ್ಕ್ ನಡೆಸ್ತಾರ ಅಂದ್ರ, ಸಂಸ್ಥೆಯಲ್ಲಿ ಪ್ರತಿ ದಿನ ನಾನು ಏನಪ್ಪ ಅಂದ್ರೆ ಎಕ್ಸಾಮ್ಗಳು ಕಂಡಕ್ಟ್ ಆಗ್ತಾವ, ಸಾಯಂಕಾಲ ಕೂಡ ಏನಪ್ಪ ವರ್ಕ್ ಇರ್ತೈತಿ, ಸಾಯಂಕಾಲ ಕ್ಲಾಸಸ್ ಗಳು ಇರ್ತಾವ, ಇವೆಲ್ಲವುದರ ಮುಖಾಂತರವಾಗಿ ಏನಪ್ಪ ಅಂದ್ರೆ ನಿಮ್ಮ ಜೊತೆಗೆ ಹಗಲ ಇರುಳ ಎನ್ನದ ಏನ್ ಮಾಡ್ತಾರ ಅಂದ್ರ ನಮ್ಮ ಟೀಚರ್ಸ್ ಶ್ರಮಿಸ್ತಾರೆ. ಓಕೆ, ಸೊ ಇಷ್ಟ ಹೇಳ್ತಾ ಇವತ್ತಿನ ಒಂದು ನಾನು ತರಗತಿಯನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.